Shyapati Nitya Ganita Gunamani Kevishada Prabha Jalo Laso Pahata Sagala Vadhyatamase Jalmaste Maprale Rajana Shila Vavushe Namo Shesham Na Yasmiti Vidaya Deepta Yagaraye Yena Pradurava Vibhumi Valaye Vistari Gosantatihi Prabho Dishwati Pankajan Karanaya Prakashi Tattvam Param Tantam Tam Samana Yisadani Karachakari Sanmarga Gaha Tena Vyasa Divakarena Satam Matyajime Manasam Vyaptiriyasya Nije Nije Namahasa Pakshe Sapakshe Titihi Vyavrittisya Vipakshato Tavishai Saktyanna Vibhajite Naivasti Pratipakshai Turjaram Shuddham Pramaram Same Bhuya Tattva Vidarnayaya Bhagavan Yananda Tirtho Manihi Bhavati Yadana Vavade Damuko Pivagmi Jadamadir Vijantur Jayate Prajna Maudihi Devata Bharati Sa Mama Vachase Nitattan Sannidhim Manaseta Ramari Vaso Chitavasa Bhumihi Sanyaya Ratnavari Jalma Bhumihi Viragya Bhagyo Mopadmana Bhatirpa Amrita Bhatirpa Vatadi Bhutti Padavakya Pramana Jnana Pratibhadi Madachidaha Srimadakshya Bhatirta Kyanu Patishte Guru Nmama Srimadaranda Dirtariya Sanmanasarasi Bhuvi Kyanandarine Chanchari Katime Manaha Nashabdardo Gada Nacharika Majarcha Suchaturaha Chanyayi Pravda Nachavidita Vidya Abhivayam Param Srimat Purna Pramati Guru Karunya Saranim Prapanna Manyasmakkim Abhijavadanto Pivahatam Bhagavata Badarayanena Pranina Nishreyasaya Pranitam Abhibramham Imamsa Shastram Asad Nibandhan Tatamasava Kunditatvena Apranitam Ivamanyamanaha Bhagavan Ananda Tirthamanihi Yatacharya Abhiprayam Asya Bhashyam Vidhaya Anabhashyam Abhigarishyan Vilina Prakritaya Sayamantaraya Vidurapi Anavaratam Ishvara Pravanakaya Karanavrittirapi Narayana Pranamadikam Praripsyasya Anantaraya Parisamaptehe Prajayasyatehe Tutaya Abhigita Shishtachara Paramparadina Avagatam Avashyankaraniyam Shishanangrahayitam Grantado Nibadnati Narayanamiti Narayanam Nikirapurna Gunaikadegam Nirdosham Apadamapakiraisuvakyehim Asyod Bhavaditam Ashesha Visheshato Bhivandyam Sada Priyatamam Mamasannamani Prabhavam Pranamya Jagat Guru Nanguru Manjasaiva Visheshato me paramakya vidya vyakyankaro minnapitahameva Om Om Atato Brahmajidnyasavom Om Abhimani Vipadeshastu Visheshanukatibhyambom Om Drishyate Chavom Nan Atra Tanna Makaha Iti Ekavachanam Prakramya Tatanna Manaha Iti Bahuvachana Prayoge Kinnimittam Tatha Bhashyepi Abhimani Devata Tatra Vipadishyate Tasancha Ityadi Uchate Nama Siddhanta Delhi Vidyas Devara Mele Yeshtu Gaurava Our Rachane Madada Sutra Mele Yeshtu Mahatta Buddhi Undandu Akshara Dakadegu Mahatta Vanna Nidtare Yavudu Vertala Nama Shabdagalali Vertane Verta Shabdagale Jasti One day Shabda Verta land. Now, in the Hail the Artagalan Hailike, Ashtu Shabdagalu Bekebek, Alpak Saram, Yamaka would live with Arne. Adam Prashnotaragala Molaka, Namakamanavari Kamatider. Ilienu Prashne Tandre Acharya Rabasha Mate Ianuakiana, Nodre Pura para Virodha Kantade. Hindela Patra Bariti Dru. A Patra Bari Vaga, Al Praram Baguaga, Bahuchan Dinda Praram Bagut.
ಈ ಇಂಗ್ಲಿಷ್ನಲ್ಲಿ ಆ ಪ್ರಾಬ್ಲಮ್ ಇಲ್ಲ, ಕನ್ನಡದಲ್ಲಿ ಅಲ್ಲಿ ಸಮಸ್ಯೆ ಇರ್ತದೆ. ಅಲ್ಲಿ ಬಹುವಚನದಿಂದ ಪ್ರಾರಂಭ ಆಗುದು, ನಾವು ಚೆನ್ನಾಗಿದ್ದೇವೆ ಅಂತ ಶುರು ಮಾಡೋದು. ಪತ್ರ ಮುಗಿಯುವಾಗ ಏಕವಚನದಲ್ಲಿ ಇರ್ತದೆ ಅದು, ನಾನು ನೀವು ಹೇಗಿದ್ದೀನಿ ನೀನು ಹೇಗಿದ್ದಿ ನಾನು, ಅಂದರೆ ಕ್ಲಾಸ್ಮೇಟ್ಗಳು ಹಾಗೆ ಬರೆಯುವಂಥದ್ದು. ಈ ದೊಡ್ಡ ದೊಡ್ಡ ಪದವಿಯಲ್ಲಿ ಇರ್ತಾರೆ ನೋಡಿ. ಈ ಇದು ನಮ್ಮದು ಲೌಕಿಕ ಪತ್ರಗಳು, ಅದೇನು ಬರೆದ್ರೂ ನಡೀತದೆ. ಶಾಸ್ತ್ರ ಹಾಗಾಗಬಾರ್ದಲ್ವಾ? ಅದು ಹೇಗೆ ಪ್ರಾರಂಭ ಮಾಡ್ತಾರೆ ಕೊನೆ ಹಾಗೆಯೇ ಉಳಿಬೇಕು. ಪ್ರಾರಂಭ ಮಾಡೋದು ಇಲ್ಲಿ ಬಹುವಚನ, ಏಕವಚನದಿಂದ ಪ್ರಾರಂಭ ಮಾಡೋದು, ಬಹುವಚನದಲ್ಲಿ ಮುಕ್ತಾಯ ಆಗುವುದು. ಇದು ಹೇಗೆ ನೋಡಿ, ಆಚಾರ್ಯರ ಭಾಷೆ ನೋಡಿ. ತನ್ನಾಮಕಃ ಅಲ್ಲಿ ವಾಕ್ಯ, ಅಲ್ಲಿ ಆಚಾರ್ಯರ ಶ್ಲೋಕ ಹೇಗಿದೆ ಅಂತಂದರೆ, ತದಸ್ತನ್ನಾಮಕ ಕಶ್ಚಿತ್ ಪುಮಾನ್ ಅನ್ಯೋ ಭವೇದಿತಿ. ತತ್ತನ್ ಸಿಕ್ಕಿದ ಶ್ಲೋಕ ಸಿಕ್ಕಿದ ಮುನ್ನೆಯ ಪಾಠ ಸಿದ್ಧಾಂತ ಮಹ ತತಃ ಇತಿ ಎಂಬಲ್ಲಿ ಆಚಾರ್ಯರ ಅನುವ್ಯಾಖ್ಯಾನ ಶ್ಲೋಕ ಅಲ್ಲಿ ಹೇಗಿದೆ ಅಂದರೆ, ತತ್ತನ್ನಾಮಕಃ ಅದು ಸಿಂಗ್ಯುಲರ್, ಈ ಹೆಸರು ಅಭಿಮಾನ ದೇವತೆಯನ್ನೇ ಹೇಳೋದು ಅಲ್ಲಿ. ಮೃದಬ್ರವೀತಿ ಎಂಬಲ್ಲಿ ತತನ್ನಾಮಕಃ ಮೃತಿ ಎಂಬ ಹೆಸರುಳ್ಳ, ಅಪೋಬ್ರುವನ್ ಅಪು ಎಂಬಂತಹ ಹೆಸರುಳ್ಳ, ಶೃಣೋತ ಗ್ರಾವಣ ಗ್ರಾವ ಎಂಬ ಹೆಸರುಳ್ಳ, ಶೃಣೋತ್ ಪ್ರಾಣ ವಿದುಷೋ ಅನುಪ್ರಾಣ ಪ್ರಾಣ ಎಂಬ ಹೆಸರುಳ್ಳ ಅಭಿಮಾನಿ ದೇವತೆಗಳು ಅಂತ ಅರ್ಥ ಅಂತ. ಅದಕ್ಕೆ ಅಲ್ಲಿ ಹೇಳುವಾಗ ಹೇಗೆ, ತತ್ತನ್ನಾಮಕಃ ಕಶ್ಚಿತ್, ಕಹ ಅಂದರೆ ಏಕವಚನ ಸಿಂಗ್ಯುಲರ್ ಅದು, ತತ್ತನ್ನಾಮಕಃ ಅಂದರೆ ಏಕವಚನ. ಏಕವಚನದಲ್ಲಿ ಗ್ರಂಥ ಪ್ರಾರಂಭ ಆಗಿದೆ ಇಲ್ಲಿ ಅನುವ್ಯಾಖ್ಯಾನದಲ್ಲಿ. ತತ್ತನ್ನಾಮಕಃ ಇತಿ ಏಕವಚನಂ ಪ್ರಕ್ರಮ್ಯ ಅಂತ ನೋಡಿ. ಇಲ್ಲಿಯ ಅನುವ್ಯಾಖ್ಯಾನಕ್ಕೆ ನೀವು ಬಂದರೆ, ಬಾಲರೂಢಿಂ ವಿನೈವಾಪಿ ವಿದ್ವದ್ರೂಢಿ ಸಮಾಶ್ರಯಾತ್ ತತ್ತನ್ನಾಮಾನ ಏವೈತೇ ತತ್ತದ್ವಸ್ತಭಿಮಾನಿನಃ. ವಸ್ತು ಅಭಿಮಾನಿನಃ, ಅಭಿಮಾನಿ ಸಿಂಗ್ಯುಲರ್, ಅಭಿಮಾನಿನೋ ದ್ವಿವಚನ, ಅಭಿಮಾನಿನಃ ಬಹುವಚನ, ಅಭಿಮಾನಿನಃ ಅಂತ ಪ್ಲೂರಲ್ ಬಹುವಚನ ಇದೆ ಅಲ್ಲಿ. ತತ್ತನ್ನಾಮಾನಃ ತತ್ತನ್ನಾಮ ತತ್ತನ್ನಾಮಾನೋ ತತ್ತನ್ನಾಮಾನಃ ಪ್ಲೂರಲ್ ಇದೆ ಅಲ್ಲಿ. ಕಶ್ಚಿತ್ ಅನ್ಯ ಅಂತ ಏಕವಚನದಲ್ಲಿ ಪ್ರಾರಂಭ ಮಾಡಿ ಇಲ್ಲಿ ತತ್ತನ್ನಾಮಾನಃ ತತ್ತದ್ವಸ್ತು ಅಭಿಮಾನಿನಃ ಬಹುವಚನದಲ್ಲಿ ಕೊನೆಗಾಣಿಸ್ತಾರೆ. ಇದು ಹೇಗೆ, ಇದು ಒಂದೋ ಏಕವಚನದಲ್ಲಿ ಪ್ರಾರಂಭ ಆದ್ದು ಕೊನೆಯ ತನಕ ಏಕವಚನನೇ ಇರಬೇಕು, ಅಥವಾ ಬಹುವಚನದಲ್ಲಿ ಪ್ರಾರಂಭ ಮಾಡಿದರೆ ಬಹುವಚನ ತನದಲ್ಲಿಯೇ ನಿಲ್ಲಿಸಬೇಕು, ಒಮ್ಮೆ ಏಕವಚನ ಒಮ್ಮೆ ಬಹುವಚನ, ಇದೇನು ಶಾಸ್ತ್ರ ಮರ್ಯಾದೆ ಅಂತ. ಇದು ಆಚಾರ್ಯರ ಕ್ರಮ ತಪ್ಪಿ ಹೋಗಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಉದ್ದೇಶಪೂರ್ವಕವಾಗಿದ್ದಾಗ ಉಂಟು. ಭಾಷ್ಯ ತೆಗೆದು ನೀವು ನೋಡಿದರೆ ಬ್ರಹ್ಮಸೂತ್ರ ಭಾಷ್ಯ ಆಚಾರ್ಯರದ್ದೇ, ಅಲ್ಲಿ ಹೇಗಿದೆ ವಾಕ್ಯ ಗೊತ್ತುಂಟ? ತಥಾ ಭಾಷ್ಯೇಪಿ ಅಭಿಮಾನಿ ದೇವತಾ ತತ್ರ ವ್ಯಪದಿಶ್ಯತೆ. ಅಭಿಮಾನಿ ದೇವತಾ ಸಿಂಗ್ಯುಲರ್, ವ್ಯಪದಿಶ್ಯತೆ ಅಭಿಮಾನಿ ದೇವತೆ ಹೇಳಲ್ಪಡ್ತಾಳೆ ಅಂತ. ಅಭಿಮಾನಿ ದೇವತಾ ಸಿಂಗ್ಯುಲರ್ ಇದೆ. ಮುಂದೆ ಹೋದರೆ ತಾಸಾಂಚ ಇಷ್ಟೇ ಬರೆದಿದ್ದಾರೆ, ನಾನು ಪೂರ್ತಿ ಓದ್ತೇನೆ ಬ್ರಹ್ಮಸೂತ್ರ ಭಾಷ್ಯ, ಅರ್ಥ ಆಗ್ತದೆ ನಿಮಗೆ. ತಾಸಾಂಚ ಇತರೇಭ್ಯೋ ವಿಶಿಷ್ಟಂ ಸಾಮರ್ಥ್ಯಂ ಅನುಗತಿಶ್ಚ ಸರ್ವತ್ರ. ಇದು ಬ್ರಹ್ಮಸೂತ್ರ ಭಾಷ್ಯದ ವಾಕ್ಯ ಆಚಾರ್ಯರದ್ದು. ಅಲ್ಲಿ ಏನಿದೆ, ತಾಸಾಂಚ ಅಂದರೆ ಆ ದೇವತೆಗಳಿಗೆ ಪ್ಲೂರಲ್, ಇತರೇಭ್ಯ ವಿಶಿಷ್ಟಂ ಸಾಮರ್ಥ್ಯಂ ಇತರ ದೇವತೆ ಇತರರಿಗಿಂತ ವಿಶಿಷ್ಟವಾದ ಸಾಮರ್ಥ್ಯ. ನಮಗೆಲ್ಲ ಆ ಸಾಮರ್ಥ್ಯ ಇಲ್ಲ, ಇಲ್ಲಿ ಇದ್ದುಕೊಂಡು ಕಾಣದ ಇದ್ದಾಗೆ ಇರಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಉಂಟು ಯಾರಿಗಾದರೂ? ಇಲ್ಲಿರಬೇಕು, ಕಾಣಬಾರ್ದು ಯಾರಿಗೂ, ನಾನು ಕಣ್ಮುಚ್ಚಿಕೊಳ್ಬೇಕಷ್ಟೇ. ಕಾಣದಿದ್ದಾಗೆ ಇರುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಇದು ಇತರೇಭ್ಯ ವಿಶಿಷ್ಟಂ ಸಾಮರ್ಥ್ಯಂ, ಆ ದೇವತೆಗಳಿಗೆ ಅಭಿಮಾನಿ ದೇವತೆಗಳಿಗೆ ವಿಶಿಷ್ಟ ಸಾಮರ್ಥ್ಯ ಏನು ಅಂತಂದರೆ, ಎಲ್ಲೇ ಇರ್ತಾರೆ ನಿಮಗೆ ಕಾಣುವುದಿಲ್ಲ, ಇದು ಸಾಮರ್ಥ್ಯ ಆಚಾರ್ಯರು ಹೇಳ್ತಾರೆ. ಅಲ್ಲಿ ಹೇಳುವಾಗ ಬಹುವಚನ ಪ್ರಯೋಗ ಮಾಡಿದ್ದಾರೆ, ತಾಸಾಂಚ ಅಭಿಮಾನಿ ದೇವತೆಗಳಿಗೆ ಇತರರಿಗಿಂತ ವಿಶಿಷ್ಟವಾದ ಸಾಮರ್ಥ್ಯ ಇದೆ. ಅನುಗತಿಶ್ಚ ಎಲ್ಲ ಮಣ್ಣಿನಲ್ಲಿ ಎಲ್ಲ ನೀರಿನಲ್ಲಿ ಆವಾವ ದೇವತೆಗಳು ಇರ್ತಾರೆ ಅಂತ ಹೇಳಿದರು. ಅದನ್ನು ಮುಂದುವರಿಸಿ ನೋಡಿ, ಅತಃ ತಾಸಾಂ ಸರ್ವಂ ಮುಕ್ತಂ ಯುಜ್ಯತೆ. ಆ ಅಭಿಮಾನಿ ದೇವತೆಗಳಿಗೆ ಅನುಗತಿ, ತಾ ಸರ್ವಂ ಅಂದರೆ ಎಲ್ಲ ಕಡೆ ವ್ಯಾಪ್ತಿ ಇರ್ತಾರೆ, ಅವರಿಗೆ ದೇಹ ಇದೆ, ಅವರಿಗೆ ಇಂದ್ರಿಯ ಇದೆ, ವಕ್ತೃತ್ವ ಇದೆ, ಎಲ್ಲ ಸರಿ ಹೋಗ್ತದೆ ಅಂತ. ನಮಗೆ ಅದರಲ್ಲಿ ಚರ್ಚೆ ಅಲ್ಲ. ಈಗ ಏಕವಚನದಲ್ಲಿ ಪ್ರಾರಂಭ ಆಯಿತು,
ಬಹುವಚನ. ಅನುವ್ಯಾಖ್ಯಾನದಲ್ಲಿ ಅಥ ಕಶ್ಚಿತ್ ತನ್ನ ಅನ್ಯ ಅಂತ ಅನುವ್ಯಾಖ್ಯಾನದಲ್ಲಿ ಪ್ರಾರಂಭ ಆಗಿ ತತ್ತನ್ನಾಮಾನ ಏವೈತೆ ತತ್ತದ್ವಸ್ತಭಿಮಾನಿನಃ ಎಂಬಲ್ಲಿ ಬಹುವಚನದಲ್ಲಿ ನಿಲ್ಲಿಸಿದರು. ಬ್ರಹ್ಮಸೂತ್ರ ಭಾಷ್ಯತೆ ನೀವು ನೋಡಿದರೆ ಅಲ್ಲಿಯೂ ಕೂಡ ಅಭಿಮಾನಿ ದೇವತಾ ತತ್ರ ವ್ಯಪದಿಶ್ಯತೆ ಅಂತ ಏಕವಚನ. ಮುಗಿಸುವಾಗ ತಾಸಾಂಚ ಇತರೇಭ್ಯೋ ವಿಶಿಷ್ಟಂ ಸಾಮರ್ಥ್ಯಂ ಅನುಗತಿಶ್ಚ ಸರ್ವತ್ರ. ಅತಃ ತಾಸಾಂ ಆ ದೇವತೆಗಳಿಗೆ, ತಸ್ಯಾಹ ಅಂತಲ್ಲ, ತಾಸಾಂ ಸರ್ವಮುಕ್ತಂ ಯುಜ್ಯತೆ ಅಂತ. ಇದೇನಿದು ಗ್ರಂಥ? ಇದು ಬಾಲಭಾಷೆ ಆಗುವುದಿಲ್ವಾ? ನಾವು ಚಿಕ್ಕ ಮಕ್ಕಳು ಮಾತಾಡಿದ ಹಾಗೆ ಆಗುವುದಿಲ್ವಾ? ಅನು ಏಕವಚನದಲ್ಲಿ ಪ್ರಾರಂಭ ಮಾಡುವುದು, ಬಹುವಚನದಲ್ಲಿ ನಿಲ್ಲಿಸುವುದು, ಇದೇನು ಕ್ರಮ ಇದು? ಎಲ್ಲ ಕಡೆ ಹೀಗೇನೆ? ಒಂದು ಕಡೆ ಆದರೆ ಅಲ್ಲ, ಏನೋ ಹೇಳಬಹುದು. ಇದೇನು ಎಲ್ಲ ಕಡೆ ಹೀಗೆ ಆದರೆ ತಪ್ಪಲ್ವಾ ಅದು ಅಂತ ಇಷ್ಟು ಪ್ರಶ್ನೆ. ಆದ್ದರಿಂದ ಬಹುವಚನೆ ಪ್ರಯೋಗೇ ಕಿನ್ ನಿಮಿತ್ತಂ, ದೊಡ್ಡವರು ಪ್ರಯೋಗ ಮಾಡಿದ್ದು, ಹಾಗಾಗಿ ಇದನ್ನು ಬೈಲಿಕ್ಕಿಲ್ಲ ನಾವು, ತಪ್ಪು ಅಂತ. ನಮಗೆ ಏನೋ ಒಂದು ಅರ್ಥ ಆಗಲಿಲ್ಲ, ಅದು ಏನದು? ಅದನ್ನು ಟೀಕಾಕೃತ್ಪಾದರು ಬಿಡಿಸಿ ಹೇಳ್ತಾರೆ ದೊಡ್ಡವರವರು. ಅವರು ಎಷ್ಟು ಚೆನ್ನಾಗಿ ಬಿಡಿಸಿ ಹೇಳ್ತಾರೆ ನೀವು ನೋಡಿ. ಅದು ಏನು ಅಂತಂದರೆ, ಉಚ್ಚತೆ ಉಚ್ಚತೆ ಅತ್ರ ಅಭಿಮಾನಿ ವ್ಯಪದೇಶ ಇತಿ ಅಭಿಮಾನಿ ಶಬ್ದ ಹಿ ಏಕವಚನಾಂತ ಸಮಸ್ತ ವ್ಯಪದೇಶ ಶಬ್ದಸ್ಯ ಏಕವಚನಾಂತತ್ವಾತ್ ನಹಿ ಬಹೂನಾಂ ಏಕೋ ವ್ಯಪದೇಶ ಇತಿ ಸಂಭವತಿ. ಉತ್ತರ ಸೂತ್ರೇ ಚ ಏಕವಚನಮೇವ ಅಥೋ ಯಥಾ ಸೂತ್ರಂ ಪ್ರಥಮಂ ವ್ಯಾಖ್ಯಾನಂ. ಎರಡು ಸರಿ ಇದೆ, ಏಕವಚನನೂ ಸರಿ ಇದೆ, ಬಹುವಚನನೂ ಸರಿ ಇದೆ. ಸೂತ್ರ ನೋಡಿದರೆ ವೇದವ್ಯಾಸದೇವರ ಅಭಿಪ್ರಾಯ ಪ್ರಕಾರ ಏಕವಚನವನ್ನು ಶ್ರೀಮದಾಚಾರ್ಯರು ಭಾಷ್ಯ ಅನುಭಾಷ್ಯದಲ್ಲಿ ಹೇಳಿದ್ದಾರೆ. ವೇದವ್ಯಾಸದೇವರು ಏಕವಚನ ಎಲ್ಲಿ ಪ್ರಯೋಗ ಮಾಡಿದ್ದಾರೆ? ಅವರು ಬುದ್ಧಿವಂತರು ವೇದವ್ಯಾಸದೇವರು, ಅವರು ಏಕವಚನ ಹೇಳಲೇ ಇಲ್ಲಲ್ಲಿ, ಆದರೆ ಅವರ ಆ ಶಬ್ದವನ್ನು ಬಿಡಿಸಿದಾಗ ಏಕವಚನ ಗೊತ್ತಾಗ್ತದೆ. ಅಭಿಮಾನಿ ವ್ಯಪದೇಶಸ್ತು ಅಂತಿದೆ, ಇದಕ್ಕೇನರ್ಥ? ಅಭಿಮಾನಿ ವ್ಯಪದೇಶ ಅಂದರೆ ವಿಶಿಷ್ಟವಾದ ಶಬ್ದ ಪ್ರಯೋಗ. ಮೃತಬ್ರವೀತ್ ಎಂಬಲ್ಲಿ ಮೃತು ಅಂದರೆ ಮೃತು ಅಭಿಮಾನಿ ದೇವತೆ, ಅಭಿಮಾನಿ ದೇವತೆಯನ್ನು ವ್ಯಪದೇಶ ಇಲ್ಲಿ ಹೇಳಿದ್ದಾರೆ ಅಂತ. ಅಭಿಮಾನಿ ವ್ಯಪದೇಶ ಎಂಬ ಶಬ್ದ ಇದೆ ಅಲ್ವಾ, ಇದು ಸಮಸ್ತ ಪದ, ಒಟ್ಟು ಸೇರಿದ ಪದ. ಇದನ್ನು ನಾವು ಬಿಡಿಸಬೇಕು. ಬಿಡಿಸುವ ಕ್ರಮ ಹೇಗೆ? ವಿಗ್ರಹ ಅಂತ ಕರೀತಾರೆ. ಹೇಗೆ ವಿಗ್ರಹ ಮಾಡಬೇಕು? ಅಭಿಮಾನಿನಾಂ ವ್ಯಪದೇಶ ಅಂತ ಮಾಡಬೇಕು, ಅಥವಾ ಅಭಿಮಾನಿನಃ ವ್ಯಪದೇಶ ಅಂತ ಮಾಡಬೇಕು. ವ್ಯತ್ಯಾಸ ಉಂಟ? ಅಭಿಮಾನಿನಃ ವ್ಯಪದೇಶ ಅಂದರೆ ಸಿಂಗ್ಯುಲರ್, ಅಭಿಮಾನಿನಾಂ ವ್ಯಪದೇಶ ಅಂದರೆ ಬಹುವಚನ ಪ್ಲೂರಲ್. ಯಾವುದು ಮಾಡಬೇಕು ಹೇಳಿ? ಅಭಿಮಾನಿನಃ ವ್ಯಪದೇಶ ಅಂತ ಮಾಡಬೇಕಾ, ಅಭಿಮಾನಿನಾಂ ವ್ಯಪದೇಶ ಅಂತ ಮಾಡಬೇಕಾ ಹೇಳಿ? ಅಭಿಮಾನಿನಾಂ ವ್ಯಪದೇಶ ಅಂತ ಮಾಡಬೇಕು ಅಂತ ನೀವು ಹೇಳ್ತೀರಿ. ನೋಡಿ, ಅಭಿಮಾನಿನಾಂತ ಬಹುವಚನ ಪ್ರಯೋಗ ಮಾಡಿದರೆ ವ್ಯಪದೇಶ ಅಂತ ಸಿಂಗ್ಯುಲರ್ ಹೇಗೆ ಅಲ್ವಾ? ತುಂಬ ಜನರಿಗೆ ಒಂದು ಹೆಸರು ಇರುವುದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ವ್ಯಪದೇಶ ಅಲ್ವಾ? ಅಭಿಮಾನಿಗಳಿಗೆ ಅಂತ ನೀವು ಬಹುವಚನ ಹೇಳಿದರೆ ವ್ಯಪದೇಶಾಸ್ತು ಬಹುವಚನ ಹೇಳಬೇಕಲ್ವಾ? ಅಂದರೆ ಅಭಿಮಾನಿ ತುಂಬ ಜನರಿಗೆ ಒಂದು ಶಬ್ದ ಪ್ರಯೋಗ ಕೂಡುವುದಿಲ್ಲ. ಹಾಗಾದರೆ ಹೇಗೆ ಮಾಡಬೇಕು? ಅಭಿಮಾನಿನ ವ್ಯಪದೇಶ ಅಂತ ಆಗುವುದಿಲ್ಲ. ಮತ್ತೆ ಹೇಗೆ ಮಾಡಬೇಕಾಗಾದರೆ? ಅಭಿಮಾನಿನ ವ್ಯಪದೇಶ ಸಿಂಗ್ಯುಲರ್ ಮಾಡಬೇಕಾ? ಹಾಗೆ ವಿಧಿವ್ಯವಸ್ಥೆಯವರ ಅಭಿಪ್ರಾಯ ಏನಾಯ್ತು ಹೇಳಿ? ಅಭಿಮಾನಿನ ಅಭಿಮಾನಿ ದೇವತೆ ಏಕವಚನನೇ ವಿಧಿವ್ಯವಸ್ಥೆಯವರಿಗೆ ಅಭಿಪ್ರೇತ. ಒಂದು ವೇಳೆ ಬಹುವಚನ ಅಭಿಪ್ರೇತವಾಗಿದ್ರೆ ಅಭಿಮಾನಿನ ವ್ಯಪದೇಶ ಅಂತ ಹೇಳ್ತಿದ್ರು, ವಿಧಿವ್ಯವಸ್ಥೆಯವರು ಹೇಳಲಿಲ್ಲ. ಹಾಗಾಗಿ ವಿಧಿವ್ಯವಸ್ಥೆಯವರ ಶಬ್ದದ ಪ್ರಕಾರ ಅಭಿಮಾನಿನ ಸಿಂಗ್ಯುಲರ್ ಏಕವಚನವನ್ನೇ ಇಟ್ಟುಕೊಳ್ಬೇಕು ಶ್ರೀಮದಾಚಾರ್ಯರು. ಹಾಗಾಗಿ ತತ್ತನ್ನಾಮಕ ಕಶ್ಚಿತ್ ಅನ್ಯ ಅಂತ ಏಕವಚನವನ್ನು ಹೇಳಿದ್ದಕ್ಕೆ ಔಚಿತ್ಯ. ಯಾಕೆಂದರೆ ವಿಧಿವ್ಯಾಸ ದೇವರು ಏಕವಚನ ಶಬ್ದ ಪ್ರಯೋಗ ಮಾಡಿದ್ದರಿಂದ ಆಚಾರ್ಯರು ಏಕವಚನ ಪ್ರಯೋಗ ಮಾಡಿದ್ದಾರೆ. ಸರಿ ಆಯ್ತು, ಈಗ ಇಷ್ಟು ಏಕವಚನಕ್ಕೊಂದು ಔಚಿತ್ಯ ಬಂತು. ಬಹುವಚನ ಮತ್ತೆ ನೋಡೋಣ. ವಾಕ್ಯವತ್ತೆ ನೋಡಿ,
ಅತ್ರ ಅಭಿಮಾನಿ ವ್ಯಪದೇಶ ಇತಿ ಅಭಿಮಾನಿ ಶಬ್ದ ಏಕವಚನ ಅಂತಹ ಸಮಸ್ತ ಸಮಸ್ತ ಅಂದರೆ ಸಮಸ್ತ ಪದ ಇಲ್ಲಿ ಏಕವಚನ ಅಂತದು ಅಭಿಮಾನಿನ ವ್ಯಪದೇಶ ಅಭಿಮಾನಿ ವ್ಯಪದೇಶ ಏಕವಚನ ಅಂತವಾದ ಶಬ್ದವನ್ನು ಇಲ್ಲಿ ಇಟ್ಟುಕೊಳ್ಳಬೇಕು ಹೇಗೆ ಗೊತ್ತಾಯಿತು ನಿಮಗೆ ವ್ಯಪದೇಶ ಶಬ್ದಸ್ಯ ಏಕವಚನ ಅಂತತ್ವಾತ್ ವ್ಯಪದೇಶ ಎಂಬ ಶಬ್ದ ಏಕವಚನ ಅಂತಾದ್ದರಿಂದ ಅಭಿಮಾನಿನ ವ್ಯಪದೇಶ ಅಂತ ಆಗಬೇಕೇ ಹೊರತು ಅಭಿಮಾನಿನ ವ್ಯಪದೇಶ ಅಂತ ಆಗುವುದಿಲ್ಲ ಅಂತ ನಹಿ ಅದನ್ನು ಜೈತೀರ್ಥರು ಬರೀತಾರೆ ನಹಿ ಬಹೂನಾಂ ಏಕಃ ವ್ಯಪದೇಶ ಇತಿ ಸಂಭವತಿ ಬಹೂನಾಂ ಅಭಿಮಾನಿಗಳಿಗೆ ಒಂದು ಶಬ್ದ ಹೇಗೆ ಒಬ್ಬೊಬ್ಬರಿಗೆ ಒಂದೊಂದು ಅದನ್ನು ಅಲ್ಲಿ ಅಭಿಮಾನಿನಾಂತಲ್ಲಿ ಹೇಳಿದ್ದರಿಂದ ಆಗಿದ್ದರೆ ವ್ಯಪದೇಶ ಅಂತ ಆಗಬೇಕಿತ್ತು ವ್ಯಪದೇಶ ಅಂತ ಹೇಳಿದ್ದರಿಂದ ಅಭಿಮಾನಿನ ಎಂಬುದೇ ಸರಿ ನಾನು ಬರ್ತೇನೆ ಒಂಚೂರು ಬರ್ತೇನೆ ನಿಮ್ಮಷ್ಟು ಸ್ಪೀಡ್ ಬರಲಿಕ್ಕೆ ಆಗ್ತಾ ಇಲ್ಲ ನನ್ನಿಂದ ಒಂಚೂರು ಬರ್ತೇನೆ ಮುಂದೆ ಹೋಗಿ ಬರ್ತೇನೆ ಉತ್ತರ ಸೂತ್ರೇ ಚ ಏಕವಚನಮೇವ ಅಲ್ಲಿ ದೃಶ್ಯತೆ ಅಂತ ಇದೆ ನೋಡಿ ಸೂತ್ರ ಎರಡನೇ ಸೂತ್ರ ವೇದವ್ಯಾಸದೇವರ ಸೂತ್ರ ದೃಶ್ಯಂತೆ ಅಂತ ಹೇಳಬೇಕಿತ್ತು ಅಭಿಮಾನಿ ದೇವತೆಗಳು ಅಂತ ಆಗಿದ್ರೆ ಅರ್ಥ ಅಲ್ವಾ ದೃಶ್ಯಂತೆ ಅಂತ ಆಗಬೇಕಿತ್ತು ಓಂ ದೃಶ್ಯಂತೆ ಓಂ ಅಂತ ಹೇಳಬೇಕು ಹೇಳಿಲ್ಲ ವೇದವ್ಯಾಸದೇವರು ಏನು ಹೇಳಿದ್ದಾರೆ ದೃಶ್ಯತೆ ಅಂದರೆ ಅಭಿಮಾನಿ ದೇವತಾ ದೃಶ್ಯತೆ ಅಲ್ವಾ ಹಾಗಾಗಿ ಏಕವಚನನೇ ವೇದವ್ಯಾಸದೇವರಿಗೆ ಅಭಿಪ್ರೇತ ಮೊದಲನೇ ಸೂತ್ರದಲ್ಲಿಯೂ ಏಕವಚನ ಅಭಿಪ್ರೇತ ಎರಡನೇ ಸೂತ್ರದಲ್ಲಿಯೂ ಏಕವಚನನೇ ಅಭಿಪ್ರೇತ ಹಾಗಾಗಿ ಅತಃ ಯಥಾಸೂತ್ರಂ ಯಥಾಸೂತ್ರಂ ಅಂದರೆ ಸೂತ್ರ ಹೇಗಿದೆ ಹಾಗೇನೆ ಪ್ರಥಮಂ ವ್ಯಾಖ್ಯಾತಂ ಮೊದಲು ವ್ಯಾಖ್ಯಾನ ಮಾಡಿದ್ದಾರೆ ಅಥವಾ ಯಥಾಸೂತ್ರಂ ಪ್ರಥಮಂ ವ್ಯಾಖ್ಯಾತಂ ಬಹುವಚನ ಯಾಕೆ ಪ್ರಯೋಗ ಮಾಡಿದರು ಅದರ ಮೇಲೆ ಪ್ರಶ್ನೆ ಅದು ಅತ ಇದಾನೀಂ ಪ್ರಮಾಣ ಸಂವಾದಾದಿ ಘಟನಾಯ ಇನ್ನೊಮ್ಮೆ ನೋಡಿ ಒಂದು ಅಕ್ಷರ ಬಿಟ್ಟು ಹೋಗಿದೆ ನೋಡಿ ಏನಾಗ್ಬೋದು ತೊಂದರೆ ಇಲ್ಲ ಎರಡು ತೊಂದರೆ ಇಲ್ಲ ಅದರ ಮೇಲೆ ಸಂವಾದಾದಿ ಘಟನಾಯ ಒಂದು ದಾ ಹೋಗಿದ ಇದ್ರೆ ಸರಿ ಪ್ರಮಾಣ ಸಂವಾದಾದಿ ಘಟನಾಯ ಜಾತೋ ಇದಂ ಏಕವಚನಂ ಇತ್ಯಾಶಯವತ ಬಹುವಚನಂ ಪ್ರಯುಕ್ತಂ ಇತಿ ಏಕವಚನಕ್ಕೆ ಗತಿ ಹೇಳಿದರು ವೇದವ್ಯಾಸದೇವರು ದೃಶ್ಯತೆ ಅಂತ ಸೂತ್ರದಲ್ಲಿ ಸ್ಪಷ್ಟವಾಗಿ ಏಕವಚನ ಹೇಳಿದ್ದಾರೆ ವರ್ಬ್ ಅದೇ ರೀತಿ ಅಭಿಮಾನಿನಾಂ ವ್ಯಪದೇಶ ಅಭಿಮಾನಿನಃ ವ್ಯಪದೇಶ ಅಂತ ಏಕವಚನ ಅಂತವಾಗಿ ವೇದವ್ಯಾಸದೇವರು ಹೇಳಿದ್ದರಿಂದ ಏಕವಚನ ಶಬ್ದ ಪ್ರಯೋಗ ಸರಿಹೋಯಿತು ಬಹುವಚನ ಪ್ರಯೋಗ ಹೇಗೆ ಅಂತ ಈ ಸೂತ್ರಕ್ಕೆ ಸಂವಾದಿಯಾಗಿ ಪ್ರಮಾಣಗಳನ್ನು ಆಚಾರ್ಯರು ಉದಾಹರಣೆ ಮಾಡಿದ್ದಾರೆ ಭವಿಷ್ಯತ್ ಪುರಾಣೇಚ ಅಂತ ಆ ಪುರಾಣದಲ್ಲಿ ಹೇಗಿದೆ ಅಂತಂದರೆ ಪೃಥಿವ್ಯಾದ್ಯಭಿಮಾನಿನ್ಯೋ ದೇವತಾ ಪ್ರತಿತೌಜಸಃ ಅಚಿಂತ್ಯಾಃ ಶಕ್ತಯಸ್ತಾಸಾಂ ದೃಶ್ಯಂತೆ ಮುನಿಭಿಶ್ಚತಾಃ ತಾಶ್ಚ ಸರ್ವಗತಾ ನಿತ್ಯಂ ವಾಸುದೇವೈಕ ಸಂಶ್ರಯಾಃ ಇದು ಪ್ರಮಾಣ ಉದಾಹರಣೆ ಮಾಡಿದ್ದು ಆಚಾರ್ಯರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಅದನ್ನು ಹೇಳಿದ್ದಾರೆ ಅಲ್ಲಿ ಅಲ್ಲಿ ಏನು ಹೇಳ್ತಾರೆ ನೋಡಿ ಅಲ್ಲಿ ಬಹುವಚನನೇ ಇದೆ ನೋಡಿ ಪೃಥಿವ್ಯಾದಿ ಅಭಿಮಾನಿನ್ಯಃ ಪೃಥಿವಿಯ ಜಡಮಣ್ಣು ಅಲ್ಲ ಪೃಥಿವ್ಯಾದಿ ಅಭಿಮಾನಿನ್ಯಃ ದೇವತಾ ಪ್ರಥಿತ ಓಜಸ ಓಜಸ ಅಂದರೆ ಅವರ ಸಾಮರ್ಥ್ಯ ಅದು ಪ್ರಥಿತ ಅದು ಪ್ರಸಿದ್ಧವಾಗಿದೆ ಅಂತ ದೇವತೆಗಳ ಸಾಮರ್ಥ್ಯ ಅದು ಪ್ರಸಿದ್ಧವಾಗಿದೆ ಅಂತ ಅಚಿಂತ್ಯಾಹ ಶಕ್ತಯ ತಾಸಂ ಆ ದೇವತೆಗಳ ಸಾಮರ್ಥ್ಯ ಅಚಿಂತ್ಯ ನಮಗೆ ಆಲೋಚನೆ ಮಾಡಲಿಕ್ಕೇನೆ ಸಾಧ್ಯ ಇಲ್ಲ ತಾಸ ದೃಶ್ಯತೆ ಮುನಿಭಿಶ್ಚತಾಹ ಜ್ಞಾನಿಗಳು ಆ ದೇವತೆಗಳನ್ನು ಪ್ರತ್ಯಕ್ಷವಾಗಿ ನೋಡ್ತಾರೆ ತಾಶ್ಚ ಸರ್ವಗತಾಹ ನಿತ್ಯಂ ಆ ದೇವತೆಗಳು ಸರ್ವಗತಾಹ ಎಲ್ಲ ಕಡೆ ಮಣ್ಣಿನ ದೇವತೆ ಎಲ್ಲ ಮಣ್ಣಿನಲ್ಲಿ ನೀರಿನ ದೇವತೆ ಎಲ್ಲ ನೀರಿನಲ್ಲಿ ವಾಸುದೇವೈಕ ಸಂಶ್ರಯಾಹ ಆ ವಾಸುದೇವ ಮೋಕ್ಷಪ್ರದನಾದಂತಹ ಭಗವಂತ ಅವನನ್ನು
ಆಶ್ರಯಿಸಿಕೊಂಡಿದ್ದಾರೆ ದೇವತೆಗಳು, ಸ್ವತಂತ್ರರಾಗಿ ಇಲ್ಲ. ನಮಗಿಂತ ಹೆಚ್ಚಿನ ಸಾಮರ್ಥ್ಯ, ಭಗವಂತನಿಗಿಂತ ತುಂಬ ಕಡಿಮೆ ಸಾಮರ್ಥ್ಯ. ಹಾಗಾಗಿ ಭಗವಂತನನ್ನು ಗಟ್ಟಿಯಾಗಿ ನಂಬಿ, ಭಗವಂತ ಕೊಟ್ಟ ಡಿಪಾರ್ಟ್ಮೆಂಟ್ ಮಣ್ಣನ್ನು ಚೆನ್ನಾಗಿ ನೋಡಿಕೋ ಅಂತ ದರಾದೇವಿಗೆ ಆಜ್ಞೆ ಮಾಡಿದ್ದಾರೆ. ವರುಣಾಗಿನಿಗೆ ನೀರನ್ನು ಚೆನ್ನಾಗಿ ನೋಡಿಕೋ ಅಂತ ಆಜ್ಞೆ ಮಾಡಿದ್ದಾರೆ. ಹಾಗೆ ಭಗವಂತ ಮಾಡಿದ ಆಜ್ಞೆಯನ್ನು ಶಿರಸಾ ವಹಿಸಿಕೊಂಡು ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇರ್ತಾರೆ ಅಂತ. ಅಲ್ಲಿ ಅವರ ಸಾಮರ್ಥ್ಯ ಅಚಿಂತ್ಯಾ ಶಕ್ತಯ ತಾಸಾಂ, ಆ ಸಾಮರ್ಥ್ಯ ಅಚಿಂತ್ಯವಾದ ಸಾಮರ್ಥ್ಯ. ನೀವು ನೋಡಿ ಮಣ್ಣಿನ ಸಾಮರ್ಥ್ಯ ಎಷ್ಟು ಅಚಿಂತ್ಯ ಅಂತ. ನಮಗೆ ಮೃತ್ತಿಗಾ ಶೌಚ ಅಂತ ಹೇಳ್ತಾರೆ ಅಲ್ವಾ, ಆ ಮಣ್ಣು ಹಾಕಿ ಕೈ ತೊಳ್ಕೊಳ್ಬೇಕು ಅಂತ. ಅಂದರೆ ಆ ದುರ್ಗಂಧ ಎಲ್ಲ ನಿವಾರಣೆ ಮಾಡುವ ಶಕ್ತಿ ಆ ಮಣ್ಣಿನ ಗಂಧಕ್ಕಿದೆ ಅಂತ. ಆ ಮಣ್ಣಿನ ಗಂಧ ನಮ್ಮ ಎಲ್ಲ ಕೊಳೆಯನ್ನು ತೊಳೆಯುತ್ತದೆ. ಮೈಯಲ್ಲಿದ್ದ ರೋಗವನ್ನು ಪರಿಹಾರ ಮಾಡುವ ಶಕ್ತಿ ಆ ಮಣ್ಣಿಗಿದೆ. ಮೊದಲೆಲ್ಲ ಹೇಳಿದ್ರೆ ಒಪ್ತಿರ್ಲಿಲ್ಲ, ಅದೆಂತವ್ರಿ ಮಣ್ಣಿಗೆ ನಮ್ಮ ರೋಗವನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಅಂತ. ಇವತ್ತು ಮಡ್ ಬಾತು ಅಂತ ಮಾಡ್ತಾರೆ ನೋಡಿ, ಅವ್ರ ಹತ್ರ ಹೋಗಿ ಕೇಳಿ ನೇಚರ್ ಕ್ಯೂರ್. ಓ ಹೌದ್ರಿ, ಮಡ್ ಬಾತು ಇಂಗ್ಲೀಷಲ್ಲಿ ಹೇಳಿ ಖುಷಿಯಲ್ಲಿ ಹೇಳ್ತಾರೆ ಅವರು, ಅದು ಎಲ್ಲ ಹೌದು ಅಂತ. ಅದು ನಮ್ಮವರು ಮೃತ್ತಿಗಾ ಸ್ನಾನ ಅಂತ, ದಿನನಿತ್ಯ ಮೃತ್ತಿಗಾ ಸ್ನಾನ ಮಾಡಿದರೆ ಆ ದೇವತೆಯನ್ನು ಸ್ಮರಣೆ ಮಾಡಿಕೊಂಡು ಮೃತ್ತಿಗಾ ಸ್ನಾನ ಮಾಡಿದರೆ ಮೈಯ ರೋಗ ಎಲ್ಲ ಪರಿಹಾರ ಆಗ್ತದೆ ಅಂತ. ಅಚಿಂತ್ಯವಾದ ಸಾಮರ್ಥ್ಯ ಆ ಮಣ್ಣಿನ ದೇವತೆಗಳಿಗೆ ನೋಡಿ. ಆ ಮಣ್ಣಿಗೆ ಎಷ್ಟು ಶಕ್ತಿ ಇದೆ ಅಂತ ಅಂದರೆ, ಈ ಒಂದು ವಸ್ತು ಒಂದು ಕೊಳತು ಹೋಯಿತು ಅಂತ ಇಟ್ಟುಕೊಳ್ಳಿ, ಮನೆಯೊಳಗೆ ಇಟ್ಟುಕೊಂಡ್ರೆ ಅದು ವಾಸನೆ ಬರಲಿಕ್ಕೆ ಶುರುವಾಗ್ತದೆ. ನೀವು ಮಣ್ಣಿಗೆ ಹಾಕಿ ಅದೇನಾಗ್ತದೆ, ಮಣ್ಣಿಗೆ ಹಾಕಿದರೆ ಮಣ್ಣಾಗಿ ಬಿಡ್ತದೆ, ಮಣ್ಣು ತನ್ನ ಜಾತಿಗೆ ಸೇರಿಕೊಳ್ತದೆ. ಇದು ಅಚಿಂತ್ಯ ಸಾಮರ್ಥ್ಯ ಅಲ್ವಾ? ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯನಾ? ಪ್ಲಾಸ್ಟಿಕ್ ಇದೆ, ಎಲ್ಲ ಹಾಳು ಮಾಡಿಬಿಡ್ತೀರಿ ಅಲ್ವಾ? ಅದನ್ನು ಮತ್ತೆ ಮಣ್ಣಿಗೆ ಸೇರಿಸಲಿಕ್ಕೆ ಆಗ್ತದಾ? ಆಗುವುದಿಲ್ಲ. ಮಣ್ಣು ತನ್ನ ಜಾತಿದ್ದನ್ನು ತಾನೇ ಕನ್ವರ್ಟ್ ಮಾಡಿ ಮಣ್ಣನ್ನಾಗಿ ಮಾಡ್ತದೆ. ಒಂದು ಬೀಜ ಬಿತ್ತೀರಿ, 100 ಹಣ್ಣಾಗ್ತದೆ ಮಾವಿನ ಮರದಲ್ಲಿ. ಆ ಮಣ್ಣು ಅದಕ್ಕೆ ಸಪೋರ್ಟ್ ಮಾಡಿ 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 ಇಷ್ಟು ಚಿಕ್ಕ ಬೀಜವನ್ನು ಇಷ್ಟು ದೊಡ್ಡದಾಗಿ ಮಣ್ಣು ನಿಮಗೆ ಕೊಡ್ತದೆ. ತಿಂದದ್ದು ಮಣ್ಣೇ ನೀವು, ನಿಮ್ಗೆ ಗೊತ್ತಿಲ್ಲ ನಿಮಗೆ. ಯಾಕಂದ್ರೆ ಅಷ್ಟು ದೊಡ್ಡದು ಹೇಗಾಯ್ತು ಸಾಮರ್ಥ್ಯ ಅಲ್ವಾ? ಮಣ್ಣಿನ ಸಾಮರ್ಥ್ಯ ಅದಕ್ಕೆ ಸೇರಿತು, ಒಳ್ಳೆಯ ಪುಷ್ಟಿ ಕೊಟ್ಟಿತು. ಮಣ್ಣಿನ ಸಾಮರ್ಥ್ಯ ಅದ್ಭುತವಾದ್ದು. ನೀರಿನ ಸಾಮರ್ಥ್ಯ ಅದ್ಭುತ ಅಲ್ವಾ? ನೀರು ಕುಡಿದ್ರೆ ತಿಷೆ ಪರಿಹಾರ ಆಗ್ತದೆ, ಏನು ಕುಡಿದ್ರೂ ಬಾಯಾರಿಕೆ ಹೋಗುವುದಿಲ್ಲ. ಕಾಫಿ ಚಹಾ ಕುಡಿದ್ರೆ ಬಾಯಾರಿಕೆ ಹೋಗ್ತದ? ನಾಲಿಗೆ ಚಾಪಲ ಹೋಗ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ನೀರು ಕುಡಿದ್ರೆ ಎಲ್ಲ ಬಾಯಾರಿಕೆ ಸಾಕು ಅಂತ ಅನಿಸ್ತದೆ. ತೃಪ್ತಿಯನ್ನು ಕೊಡತಕ್ಕಂತಹ ಸಾಮರ್ಥ್ಯ ಆ ನೀರಿಗಿದೆ. ಆಪಃ ಸರ್ವಾಹ ಔಷಧಯ ಅಂತ ಹೇಳ್ತಾರೆ. ನೀರು ಎಂಬುದು ಔಷಧ, ಎಲ್ಲ ಕಾಯಿಲೆಯನ್ನು ಪರಿಹಾರ ಮಾಡೋದು ನೀರಿಗಿದೆ ಅಂತ. ಸರಿ, ಅದಕ್ಕೆ ನೀರು ಕುಡಿಬೇಕು ಅಂತ ಹೇಳ್ತಾರೆ, ಯಾಕೆ ಹೇಳಿ? ನೀರು ಕುಡಿದ್ರೆ ಎಲ್ಲ ರೋಗಗಳು ಪರಿಹಾರ ಆಗ್ತದೆ, ಶರೀರದ ಕೊಳೆಗಳೆಲ್ಲ ಕಶ್ಮಲೆಲ್ಲ ಹೋಗಿ ಒಳ್ಳೆಯ ಔಷಧ. ಅಷ್ಟೇ ಅಲ್ಲ, ಅದರ ಅಭಿಮಾನಿ ದೇವತೆಗಳು ಕೂತಿದ್ದಾರೆ, ಆ ಅಭಿಮಾನಿ ದೇವತೆಗಳನ್ನು ಅನುಸಂಧಾನ ಮಾಡಿ ನಾವು ತಗೊಂಡ್ರೆ ರೋಗ ಎಲ್ಲ ಪರಿಹಾರ. ತೀರ್ಥ ಇದೆ, ದೇವರಿಗೆ ಅಭಿಷೇಕ ಮಾಡ್ತೇವೆ, ಅದರಲ್ಲಿ ಅಭಿಮಾನಿ ದೇವತೆಗಳು ಕೂತು ಭಗವಂತ ವಾಸುದೇವೈಕ ಸಂಶ್ರಯ ಅಂತ ಅನುಸಂಧಾನ ಮಾಡಿ ತಗೊಂಡ್ರೆ ಎಲ್ಲ ರೋಗಗಳು ಪರಿಹಾರ ಆಗ್ತದೆ. ಹೀಗೆ ಒಂದೊಂದು ಅಗ್ನಿ ಎಲ್ಲ ಗೊತ್ತು ನಿಮಗೆ. ಹಾಗೆ ಅದನ್ನು ಬರೀತಾರೆ ನೋಡಿ, ಅಚಿಂತ್ಯ ಶಕ್ತಯ ತಾಸಾಂ. ಆ ಪುರಾಣದಲ್ಲಿ ವೇದವ್ಯಾಸದೇವರು ಹೇಳ್ತಾರೆ, ಆ ಅಚಿಂತ್ಯವಾದ ಸಾಮರ್ಥ್ಯ ಅಭಿಮಾನಿ ದೇವತೆಗಳಿಗಿದೆ ಅಂತ. ಮುನಿಭಿಶ್ಚತಾ ದೃಶ್ಯಂತೆ, ಮುನಿಗಳು ನೋಡ್ತಾರೆ ವಾಸುದೇವೈಕ ಸಂಶ್ರಯ ಅಂತ. ಇದು ಆ ಪುರಾಣದಲ್ಲಿ ಈ ವಾಕ್ಯ ಇದೆ, ಬಹುವಚನ ಇದೆ, ಅಭಿಮಾನಿ ದೇವತೆಗಳು. ಇದೇ ವೇದವ್ಯಾಸದೇವರು ಬ್ರಹ್ಮಸೂತ್ರದಲ್ಲಿ ಏಕವಚನವಂತವಾಗಿ ಹೇಳ್ತಾರೆ, ಪುರಾಣದಲ್ಲಿ ಬಹುವಚನವಂದಿಂದ ಅಭಿಮಾನಿ ದೇವತೆಗಳನ್ನು ಕರೀತಾರೆ. ನಮ್ಮ ಆಚಾರ್ಯರು ಎಂತಹ ಜ್ಞಾನಿಗಳು, ವೇದವ್ಯಾಸದೇವರ ಮೇಲೆ ಎಷ್ಟು ಭಕ್ತಿ ಅಂತಂದ್ರೆ, ವೇದವ್ಯಾಸದೇವರ ಯಾವ ಮಾತನ್ನೂ ತೆಗೆದುಹಾಕುವ ಹಾಗಿಲ್ಲ. ನಾವಾದರೆ ಬೈತಿದ್ದೆವು, ಏನ್ರಿ ವೇದವ್ಯಾಸದೇವರಿಗೆ ಬುದ್ಧಿ ಇಲ್ವಾ? ಅಲ್ಲಿ ಬ್ರಹ್ಮಸೂತ್ರದಲ್ಲಿ ಏಕವಚನದಲ್ಲಿ ವ್ಯವಹಾರ ಮಾಡಿದ್ದಾರೆ, ಪುರಾಣದಲ್ಲಿ ಬಹುವಚನದಲ್ಲಿ. ಇಲ್ಲಿ ಹೇಳಿದ್ದ ಅಲ್ಲಿ ಮರೆತು ಹೋಗ್ತದೆ, ವಯಸ್ಸಾಯಿತು ಪ್ರಾಯಶ ಪಾಪ ಅವರಿಗೆ, ಇಲ್ಲಿ ಹೇಳಿದ್ದ ಅಲ್ಲಿ ಗೊತ್ತಾಗುವುದಿಲ್ಲ ಅಂತ. ನಮ್ಮ ಆಚಾರ್ಯರು ಎಷ್ಟು ದೊಡ್ಡವರು ಅಂತಂದ್ರೆ, ಸೂತ್ರದಲ್ಲಿ ಏಕವಚನ ಅಂತ ಇತ್ತು, ಅಥ ಕಶ್ಚಿತ್ ತನ್ನ ಮಕಃ ಅನ್ಯ ಅಂತ ಏಕವಚನದಲ್ಲಿ ವ್ಯವಹಾರ ಮಾಡಿದ್ರು. ಪುರಾಣದಲ್ಲಿ ವೇದವ್ಯಾಸದೇವರು ಬಹುವಚನದಲ್ಲಿ ಕರೆದಿದ್ದಾರೆ, ಬಹುವಚನದಲ್ಲಿ ತಾಸಾಂಚ ಸಾಮರ್ಥ್ಯಂ ದೃಶ್ಯತೆ ಅಂತ ಬಹುವಚನ ಶಬ್ದ ಪ್ರಯೋಗ ಮಾಡಿದರು. ವೇದವ್ಯಾಸದೇವರು ಸೂತ್ರದಲ್ಲಿ ಏಕವಚನ ಅಂತವಾಗಿ ಹೇಳಿದ್ದನ್ನೂ ಗೌರವಿಸಿ, ಪುರಾಣದಲ್ಲಿ ಬಹುವಚನ ಅಂತವಾಗಿ ಹೇಳಿದ್ದನ್ನೂ ಪ್ರೀತಿಯಿಂದ ಭಕ್ತಿಯಿಂದ ಸ್ವೀಕಾರ ಮಾಡಿ, ಎರಡನ್ನೂ ಕೂಡ ತನ್ನ ಎರಡು ಗ್ರಂಥಗಳಲ್ಲಿಯೂ ಕೂಡ ಜೋಡಿಸಿದ್ದಾರೆ ಅಂತಂದರೆ, ವೇದವ್ಯಾಸದೇವರ ಮೇಲೆ ಇಷ್ಟು ಭಕ್ತಿ ಇರುವವರು ಯಾರೂ ಇಲ್ಲ. ಹಾಗಾಗಿ ಎರಡೂ ಸರಿ ಇದೆ, ಏಕವಚನ ಅಂತಲೂ ಸರಿ,
ವಿಧಿವ್ಯಾಸದೇವರು ಬಹುವಚನಾಂತವಾಗಿ ಹೇಳಿದ್ದು ಸರಿ. ಒಂದು ಪ್ರಶ್ನೆ ಏನು ಅಂತಂದರೆ, ಬಹುವಚನ ಸರಿಯಾ ಪ್ರಶ್ನೆಗೆ ನೋಡೋಣ, ವಿಧಿವ್ಯಾಸದೇವರು ಹೇಳಿದ್ದನ್ನು ಬಿಟ್ಟು ನೋಡೋಣ, ಏಕವಚನ ಸರಿಯಾ ಬಹುವಚನ ಸರಿಯಾ ಅಂತ ನೋಡಿದರೆ ನಮಗೆ ಬಹುವಚನ ಸರಿ. ಯಾಕಂದರೆ ಅಭಿಮಾನ ದೇವತೆಗಳು ಒಬ್ಬರು ಅಲ್ಲ, ಬೇರೆ ಬೇರೆ ಅಭಿಮಾನ ದೇವತೆಗಳಿದ್ದಾರೆ. ಆದ್ದರಿಂದ ಬಹುವಚನ ಅಂತ ಪ್ರಯೋಗನೆ ಸರಿ ಇದೆ. ಹಾಗಾದರೆ ಏಕವಚನ ಹೇಗೆ ಅನ್ನುವ ಪ್ರಶ್ನೆ ಮಾತ್ರ ಹಾಗೆ ಉಳಿಯುತ್ತದೆ. ಅದಕ್ಕೆ ಟೀಕಾಕೃತ್ಪಾದರು ಉತ್ತರ ಕೊಡ್ತಾರೆ, ಜಾತಿ ಜಾತೋ ಇದಂ ಏಕವಚನಂ, ಜಾತಿಯಲ್ಲಿ ಇದು ಏಕವಚನ. ಜಾತಿ ಅಂತ ಅಭಿಮಾನಿ ದೇವತೆಗಳಲ್ಲಿರತಕ್ಕಂತಹ ಜಾತಿ, ಜಾತಿ ಅಂತ ನಮ್ಮಲ್ಲಿ ಇಲ್ಲ, ಇದು ಸಮುದಾಯ. ಆ ಸಮುದಾಯ ಉಂಟಲ್ಲ ಅಭಿಮಾನಿ ದೇವತೆಗಳ ಸಮುದಾಯ, ಅದು ಒಂದೇ. ಹಾಗಾಗಿ ಆ ಸಮುದಾಯವನ್ನು ಇಟ್ಟುಕೊಂಡು ಅಭಿಮಾನಿ ದೇವತೆಗಳ ಒಂದು ಗ್ರೂಪ್ ಅದು ಒಂದು ಅಂತ ಇಟ್ಟುಕೊಂಡು ಏಕವಚನವನ್ನು ಪ್ರಯೋಗ ಮಾಡಿದ್ದಾರೆ. ನಮ್ಮಲ್ಲಿಯೂ ಹಾಗಿದೆ ನೋಡಿ, ಎರಡು ಮೂರು ಕ್ಲಾಸ್ ಇರ್ತದೆ ಅಂತ ಇಟ್ಟುಕೊಳ್ಳಿ. ಸುಧಾ ಕ್ಲಾಸ್ ಒಂದಿದೆ, ಇನ್ನೊಂದು ತತ್ವಪ್ರಕಾಶಿಕ ಓದುವವರು ಒಂದಿರ್ತಾರೆ ಅಂತ ಇಟ್ಟುಕೊಳ್ಳಿ, ತತ್ವ ನಿರ್ಣಯ ಓದುವವರು ಇರ್ತಾರೆ ಅಂತ ಇಟ್ಟುಕೊಳ್ಳಿ. ನೀವು ಒಬ್ಬೊಬ್ಬರನ್ನೇ ಕರೀಲಿಕ್ಕಾಗುವುದಿಲ್ಲ, ಸುಧಾ ಕ್ಲಾಸ್ ಒನ್ ಬನ್ನಿ ಅಂತ ಹೇಳ್ತಾರೆ. ಆ ತತ್ವಪ್ರಕಾಶಿಕ ಕ್ಲಾಸ್ ಏಕವಚನದಲ್ಲೇ ಕರೆಯುದು, ತತ್ವಪ್ರಕಾಶಿಕ ಇಲ್ಲಿ ಬನ್ನಿ ಅಂತ ಹೇಳ್ತಾರೆ, ತತ್ವ ನಿರ್ಣಯ ಇಲ್ಲಿ ಬನ್ನಿ ಅಂತ ಹೇಳ್ತಾರೆ. ಆದರೆ ತತ್ವಪ್ರಕಾಶಿಕ ಅಂತಂದ್ರೆ ಒಬ್ಬ ಅಲ್ಲ, ಒಂದು ತುಂಬ ಜನ ಇದ್ದಾರೆ. ಬಹುವಚನದಲ್ಲಿ ಕರೀಬೇಕು, ಬಹುವಚನದಲ್ಲಿ ಕರೆಯುವುದಿಲ್ಲ, ತತ್ವಪ್ರಕಾಶಿಕ ಆಗಚ್ಚತು ಅಂತ ಹೇಳ್ತಾರೆ, ನ್ಯಾಯಸುಧ ಆಗಚ್ಚತು ಏಕವಚನದಲ್ಲೇ ಕರೀತಾರೆ. ಅದು ಹೇಗೆ ಅಂತಂದ್ರೆ, ನ್ಯಾಯಸುಧ ಓದುವವರು ತುಂಬ ಜನ ಇದ್ರೂ ಕೂಡ ಅವರ ಗುಂಪು ಸಮುದಾಯ ಜಾತಿ ಒಂದು ಅಂತ ಇಟ್ಟುಕೊಂಡು ಏಕವಚನವನ್ನು ವ್ಯವಹಾರ ಮಾಡೋದು ನಾವು ಲೋಕದಲ್ಲಿ ಕಂಡಿದ್ದೇವೆ. ಹಾಗೆ ಅಭಿಮಾನಿ ದೇವತೆಗಳು ಅಂತ ಒಂದು ಗ್ರೂಪ್ ಮಾಡಿದರೆ, ಒಂದು ಸಮುದಾಯ ಅಂತ ಇಟ್ಟುಕೊಂಡ್ರೆ ಅದು ಏಕವಚನ ಎಂಬಂತಹದ್ದು, ಅದು ಸರಿ. ಸಮುದಾಯವನ್ನು ಇಟ್ಟುಕೊಂಡು ಏಕವಚನ ನೋಡಿ, ಬ್ರಹ್ಮ ಪುರುಷ ಸೂಕ್ತದಲ್ಲಿ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹುರಾಜನ್ಯ ಕೃತ. ಬ್ರಾಹ್ಮಣ ಒಬ್ಬನೇನ, ಸಂಖ್ಯೆ ಕಡಿಮೆ ಇರಬಹುದು ಅಲ್ವಾ, ಇತರರಿಂದ ಪದ್ಯಾಂ ಶೂದ್ರೋ ಅಜಾಯತ ಅವರ ಸಂಖ್ಯೆ ಜಾಸ್ತಿ ಇರಬಹುದು, ಆದರೆ ಸಮುದಾಯ ಒಂದೇ. ಬ್ರಾಹ್ಮಣರ ಸಮುದಾಯ ಒಂದು ಅಂತ ಇಟ್ಟುಕೊಂಡು ಬ್ರಾಹ್ಮಣ ಅಸ್ಯ ಮುಖಂ ಆಸೀತ್. ರಾಜನ್ಯ ರಾಜರುಗಳು ಆಳುವವರು ತುಂಬ ಜನ ಇರಬಹುದು, ಆದರೆ ಗುಂಪು ಒಂದೇ. ವೈಶ್ಯ ವೈಶ್ಯರ ಗುಂಪು ಎಷ್ಟಿದೆ, ಎಲ್ಲಿ ಹೋದರೂ ಅವರೇ ಬಿಸಿನೆಸ್ ಮಾಡುವವರು, ಆದರೆ ಅವರ ಗುಂಪು ಒಂದೇ. ಶೂದ್ರೋಹ ಪದ್ಯಾಂ ಅಜಾಯತ, ಗುಂಪು ಅವರು ಸಂಖ್ಯೆ ತುಂಬ ಇದ್ದರೂ ಕೂಡ ಸಮುದಾಯ ಒಂದು ಅಂತ ಇಟ್ಟುಕೊಂಡು ಏಕವಚನ ಪ್ರಯೋಗ ಮಾಡುವುದು ವೈದಿಕ ಸಂಪ್ರದಾಯದಲ್ಲಿ ಬಂದದ್ದು, ನಮ್ಮ ವ್ಯವಹಾರದಲ್ಲಿ ಇರತಕ್ಕಂತಹದ್ದು. ನಮ್ಮಲ್ಲಿ ಹೇಳ್ತೇನೆ ನೋಡಿ, ಒಂದು ಮನೆಗೆ ಒಂದು ದೆಕ್ಕೊಳ್ಳಿ ಅಂತ, ಮನೆಯಲ್ಲಿ ತುಂಬ ಜನ ಇರಬಹುದು, ಈ ಗಿಫ್ಟ್ ಒಂದು ಮನೆಗೆ ಒಂದು ಅಂತ ಕರಿತೇವೆ ನೋಡಿ. ಸಮುದಾಯವನ್ನು ಒಂದು ಒಟ್ಟು ಮಾಡುವಂತಹದ್ದು ನಮ್ಮಲ್ಲಿಯೂ ವ್ಯವಹಾರದಲ್ಲಿದ್ದದ್ದು. ಹಾಗೆ ಬಹುವಚನ ದೇವತೆಗಳು ತುಂಬ ಇದ್ದದ್ರಿಂದ ಬಹುವಚನ ಎಂಬಂತಹದ್ದು ಸೂಕ್ತ. ಅವರ ಗುಂಪು ಒಂದೇ ಆದ್ದರಿಂದ, ಸಮುದಾಯ ಒಂದೇ ಆದ್ದರಿಂದ, ಜಾತಿ ಒಂದೇ ಆದ್ದರಿಂದ ಏಕವಚನ ಎಂಬಂತಹದ್ದು ಸರಿ, ಎರಡೂ ಸರಿ ಇದೆ ಅಂತ ಟೀಕಾಕೃತ್ಪಾದರು ಅದನ್ನು ಕೂಡಿಸಿದ್ದಾರೆ. ಅಥೋ ಯಥಾಸೂತ್ರಂ ಪ್ರಥಮಂ ವ್ಯಾಖ್ಯಾತಂ, ಸೂತ್ರದಲ್ಲಿ ಇದ್ದ ಹಾಗೆಯೇ ದೃಶ್ಯತೆ ಅಭಿಮಾನಿನ ವ್ಯಪದೇಶ. ಏಕವಚನವನ್ನು ಇಟ್ಟುಕೊಂಡು ಕಶ್ಚಿತ್ ತನ್ನಾಮಕ ತನ್ ಏಕ್ ಅನ್ಯ ಅಂತ ಏಕವಚನ ಪ್ರಯೋಗ ಮಾಡಿದ್ದಾರೆ. ಅಥ ಇದಾನೀಂ ಪ್ರಮಾಣ ಸಂವಾದಾದಿ ಘಟನಾಯ, ಆ ಪ್ರಮಾಣ ಸಂವಾದವನ್ನು ಕೂಡಿಸಬೇಕು. ಆದಿಪದ ಉಂಟು ಪ್ರಮಾಣ ಸಂವಾದಾದಿ, ಆದಿಪದದಿಂದ ನೋಡಿ ಅಲ್ಲಿ ಆಪಹ, ಅಲ್ಲಿ ಆಪಹ ಆಪಹ ಸರ್ವಸ್ಯ ಭೇಷಜೀ, ಆಪಹ ಓಷಧಯ ಗ್ರಾವಾಣ ಪ್ರಾಣ ಎಲ್ಲ ಪ್ಲೂರಲ್, ಬಹುವಚನ ಇದೆ. ಹಾಗಾಗಿ ಬಹುವಚನ ಅದನ್ನು ಸಮುದಾಯ ಏಕವಚನವಾಗಿ ಇಟ್ಟುಕೊಳ್ಳಬೇಕು. ಪ್ರಮಾಣ ಸಂವಾದವನ್ನು ಕೂಡಿಸುವುದಕ್ಕೋಸ್ಕರ ಬಹುವಚನವನ್ನು ಇಲ್ಲಿ ಪ್ರಯೋಗ ಮಾಡಿದ್ದಾರೆ. ಮತ್ತು ಸಮುದಾಯ ಏಕವಚನ ಹೇಗೆ, ಜಾತೋ ಇದಂ ಏಕವಚನಂ ಇತ್ಯಾಶಯವತ. ಅಲ್ಲಿ ಅಭಿಮಾನ ದೇವತೆಗಳು ತುಂಬ ಇದ್ದಾರೆ, ಅವರ ಸಮುದಾಯ ಒಂದು ಅಂತ ಇಟ್ಟುಕೊಂಡು ಏಕವಚನ ಪ್ರಯೋಗ ಮಾಡಿದ್ದು. ಹೌದು, ಅದು ನಾನು ವ್ಯಾಪಕ ಆಗಬೇಕು ಅಂತ ಪ್ರಮಾಣ ಸಂವಾದ ಎಂಬಂತಹ ಪಾಠವನ್ನು ಇಟ್ಟುಕೊಂಡಿದ್ದೇನೆ. ವ್ಯಾಖ್ಯಾನಕಾರರು ಅದನ್ನು ಆರಿಸಿಕೊಂಡಿದ್ದಾರೆ. ಪ್ರಾಣ ಸಂವಾದ ಅಂತಂದ್ರೆ ಒಂದು ಮಾತ್ರ ಆಯಿತು, ಆ ಇಂದ್ರಿಯಾಭಿಮಾನ ದೇವತೆಗಳಲ್ಲಿ ಜಗಳ ಆಯಿತು, ಅಹಂ ಶ್ರೇಯಸಿ ವಿದುರೆ ನಾನು ದೊಡ್ಡವ ನಾನು ದೊಡ್ಡವ ಅಂತ, ಕೊನೆಗೆ ಇಲ್ಲ ನಾ ಅಂತ. ಅಲ್ಲಿ ಅಲ್ಲಿ ಪ್ರಾಣ ಅಂದ್ರೆ ಇಂದ್ರಿಯಾಭಿಮಾನ ದೇವತೆಗಳು ತುಂಬ ಇದ್ದಾರೆ ಅಲ್ಲಿ, ಹಾಗಾಗಿ ಅಲ್ಲಿ ಬಹುವಚನನೇ ಸರಿ. ಅಲ್ಲಿ
ಮತ್ತೆ ಜಾತಿಯಲ್ಲಿ ಏಕವಚನ ಅಂತ ಪ್ರಾಣ ಸಂವಾದ. ಪ್ರಮಾಣ ಸಂವಾದ ಅಂತ ಇಟ್ಟುಕೊಂಡ್ರೆ ಭವಿಷ್ಯತ್ ಪುರಾಣದ ಪ್ರಮಾಣವನ್ನು ಆಚಾರ್ಯರು ಉದಾಹರಿಸಿದ್ದಾರೆ. ಪ್ರಮಾಣ ಸಂವಾದ ಆದಿಬಲದಿಂದ ಈ ಪ್ರಾಣ ಪ್ರಾಣ ಜಗಳ ಅದೆಲ್ಲ ಇಟ್ಟುಕೊಳ್ಳಿಕ್ಕೆ ಆಗ್ತದೆ, ಎಲ್ಲವನ್ನು ಸಂಗ್ರಹಿಸಬೇಕು. ಹಾಗಾಗಿ ಪ್ರಮಾಣ ಸಂವಾದಾದಿ ಘಟನಾಯ ಇದನ್ನು ವ್ಯಾಖ್ಯಾನಕಾರರಲ್ಲಿ ಇಟ್ಟುಕೊಂಡಿದ್ದಾರೆ, ಪ್ರಮಾಣ ಸಂವಾದವನ್ನೇ ಉದಾಹರಿಸಿದ್ದಾರೆ. ಪ್ರಮಾಣ ಸಂವಾದಾದಿ ಘಟನಾಯ ಇತಿ ಇಂತ ಶೇಷವಾಕ್ಯ ಚಂದ್ರಿಕಾಕಾರರು ಅದನ್ನು ಪ್ರತೀಕ ಹಿಡಿದು ಈ ಪ್ರಮಾಣವನ್ನು ಉದಾಹರಿಸಿದ್ದಾರೆ. ರಾಯರು ಪ್ರಾಣ ಸಂವಾದಾದಿ ಘಟನಾಯ ಪ್ರಾಣಾಹ ಅಹಂ ಶ್ರೇಯಸಿ ವಿಯುದಿರೇ ಅದನ್ನು ಇಟ್ಟುಕೊಂಡಿದ್ದಾರೆ. ಯಾದವಾರ್ಯರು ಪ್ರಮಾಣ ಸಂವಾದಾದಿ ಅಂತ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ವ್ಯಾಖ್ಯಾನಕಾರರು ಎರಡೂ ಪದಗಳನ್ನು ಇಟ್ಟುಕೊಂಡದ್ದರಿಂದ ಬ್ರಾಕೆಟ್ ಅಲ್ಲಾಗಿ ಮಾ ಒಂದು ಬ್ರಾಕೆಟ್ ಅಲ್ಲಾಗಿ ಪ್ರಾಣನೂ ಆಗ್ಬೋದು ಪ್ರಮಾಣನೂ ಆಗ್ಬೋದು ಎರಡೂ ಇಟ್ಟುಕೊಳ್ಳ. ಅಭಿಮಾನಿನ ಪ್ರಾದೇಶಿಕತ್ವ ವಿದೇಹತ್ವಯೋ ವೈಯರ್ಥ್ಯ ವಕ್ತೃತ್ವಾದ್ಯನುಪಪತ್ತಿ ವ್ಯಾಪ್ತಾನಾಂ ಸದೇಹತ್ವೇ ಅನುಪಲಂಬಬಾಧಃ ಇತ್ಯೇತತ್ ಪರಿಹಾರಾಯ ವಿಶೇಷಾನುಗತಿಭ್ಯಾಂ ಇತಿ ಸೂತ್ರಖಂಡಂ ಕಶ್ಚಿತ್ ಅನ್ಯಃ ಇತಿ ತಾತ್ಪರ್ಯತೋ ವ್ಯಾಖ್ಯಾತಂ ತತ್ ಪ್ರಪಂಚಯತಿ ತೇಷಾಂ ಇತಿ ತೇಷಾಂ ವಿಶೇಷೇಣ ಶಕ್ತಿರನ್ನೇಭ್ಯ ಉಚ್ಯತೆ. ಇಲ್ಲಿವರೆಗೆ ಏನು ಆಕ್ಷೇಪ ಬಂತು, ಅದನ್ನು ಹೇಗೆ ಪರಿಹಾರ ಮಾಡಬೇಕು, ಸೂತ್ರ ಸಹಿತವಾಗಿ ಸಸೂತ್ರವಾಗಿ ವಿಶ್ಲೇಷಣೆ ಮಾಡ್ತಾರೆ. ಮೊದಲು ಪ್ರಶ್ನೆ ಬಂತು, ಮಣ್ಣು ಮಾತಾಡಿತು ಜಲ ಹೇಗೆ ಮಾತಾಡುವುದು ಅಂತ. ಅದಕ್ಕೆ ನೀವು ಉತ್ತರ ಏನು ಕೊಟ್ರಿ, ಅಭಿಮಾನಿಗಳು ಅಂತ ಹೇಳಿದ್ರಿ. ಅಭಿಮಾನಿ ದೇವತೆಗಳು ಮಾತಾಡಿದ್ದು ಅಲ್ಲಿ ಹೊರತು ಜಡವಾದ ಮಣ್ಣು ಜಡವಾದ ನೀರು ಜಡವಾದ ಇಂದ್ರಿಯ ಅಲ್ಲ ಅಂತ. ಸರಿ, ಅಭಿಮಾನಿನ ಆ ಅಭಿಮಾನಿ ದೇವತೆಗಳು ಒಂದು ಕಡೆ ಇರ್ತಾರ ಅಭಿಮನ್ಯಮಾನದಲ್ಲಿ ಎಲ್ಲಾ ಕಡೆ ಇರ್ತಾರ ಅನಂತರ ಬರತಕ್ಕ ಪ್ರಶ್ನೆ. ಅದಕ್ಕೆ ಉತ್ತರ ಏನು ಕೊಟ್ರು, ಪ್ರಾದೇಶಿಕತ್ವ ಅಂತ. ಒಂದೇ ಜಾಗದಲ್ಲಿ ಒಂದು ಕಡೆ ಮಾತ್ರ ಇರ್ತಾರೆ ಅಂತ ಆದರೆ ವೈಯರ್ಥ್ಯಂ ಅದು ವ್ಯರ್ಥ. ಅವರು ಒಪ್ಪಿಯೂ ಈಗ ಅವರು ಇಲ್ಲದೇ ಇದ್ದ ಜಾಗದಲ್ಲಿ ಅಡ್ಮಿನಿಸ್ಟ್ರೇಷನ್ ನಡೀತದೆ ಅಂತ ಆದರೆ ಅವರಿದ್ದ ಜಾಗದಲ್ಲಿ ಅವರೇ ಹಾಕಬೇಕು. ಹಾಗಾಗಿ ಪ್ರಾದೇಶಿಕತ್ವೇ ವೈಯರ್ಥ್ಯಂ ಹಾಗಾದರೆ ಎಲ್ಲ ಕಡೆ ಇದ್ದಾರೆ ಅಂತ. ಎಲ್ಲ ಕಡೆ ಇದ್ರೆ ದೇಹ ಉಂಟಾ ಇಲ್ವಾ ಅಂತ. ದೇಹ ಇಲ್ಲ ಅಂತಾದರೆ ವಕ್ತೃತ್ವ ಅಧ್ಯಯನ ಭವತ್ತಿ, ಅವ್ರು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ, ಆದಿಪದೇನ ನೋಡಲಿಕ್ಕೆ ಸಾಧ್ಯ ಇಲ್ಲ, ಶೃಣೋತ ಗ್ರಾವಣ ಅಂತ ಕೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಅಲ್ಲಿ ಅದಕ್ಕೆ ನೋಡಬೇಕು, ಎಲ್ಲ ಕಡೆ ಇದ್ದಾರೆ ದೇಹ ಉಂಟು. ಹಾಗೆ ಒಪ್ಪಿದ್ರೆ ಎಲ್ಲ ಕಡೆ ಇದ್ದಾರೆ ದೇಹ ಇದೆ, ನಮ್ಮ ಮಣ್ಣಿನಲ್ಲಿಯೂ ಅಭಿಮಾನ ದೇವತೆಗಳು ಇದ್ದಾರೆ ಅವರಿಗೆ ದೇಹ ಉಂಟು. ಹಾಗಾದರೆ ಆ ದೇಹ ನಮಗೆ ಕಾಣಿಸ್ಬೇಕಲ್ವಾ, ನಮಗೆ ದೇಹ ಇದೆ ಕಾಣಿಸ್ತೇವೆ. ಹಾಗೆ ಆ ಅಭಿಮಾನಿ ದೇವತೆಗಳು ನಮ್ಮ ಮನೆಯ ಅಂಗಳದ ಮಣ್ಣಿನಲ್ಲಿಯೂ ಇದ್ದಾರೆ ಅಂತ ಆದರೆ ಅವರಿಗೆ ದೇಹ ಇದೆ ಅಂತ ಒಪ್ಪಿಕೊಂಡ್ರೆ ನೀವು ಕಣ್ಣಿಗೆ ಕಾಣಬೇಕಾಗಿತ್ತು ಅಂತ ಅದರ ಮೇಲೆ ಬರುವ ಪ್ರಶ್ನೆ. ಸದೇಹತ್ವೇ ಅನುಪಲಂಬ ಬಾಧ ಅವರು ಕಾಣುವುದಿಲ್ಲ ಅನ್ನುವಂಥ ಅದೊಂದು ಬಾಧಕ ಇದೆ. ಇದೆಲ್ಲ ಪರಿಹಾರ ಆಗುವುದಕ್ಕೋಸ್ಕರವಾಗಿ ವೇದವ್ಯಾಸ ದೇವರು ಉತ್ತರ ಕೊಟ್ಟಿದ್ದಾರೆ, ಅಭಿಮಾನಿ ವ್ಯಪದೇಶಸ್ತು ವಿಶೇಷ ಅನುಗತಿಭ್ಯಾಂ ಉತ್ತರ ಕೊಟ್ಟಿದ್ದಾರೆ. ಅಲ್ಲಿ ಆ ಅಭಿಮಾನಿ ದೇವತೆಗಳು ಒಂದೇ ಜಾಗದಲ್ಲಿದ್ದಾರಾ ಎಲ್ಲ ಕಡೆ ಇದ್ದಾರಾ ಅಂತ ಪ್ರಶ್ನೆ ಮಾಡಿದರೆ ಅನುಗತಿ ಹೀ ಅನುಗತಿ ಅಂದರೆ ಮಣ್ಣು ಎಲ್ಲೆಲ್ಲಿದೆ ಅಲ್ಲಿ ಎಲ್ಲ ಕಡೆ ಅಭಿಮಾನಿ ದೇವತೆಗಳು ಇರ್ತಾರೆ. ಅದರಿಂದ ಇಡೀ ಡಿಪಾರ್ಟ್ಮೆಂಟ್ ಅವರ ವಶಕ್ಕೆ ತಗೊಂಡ್ರೆ ಚೆನ್ನಾಗಿ ಅದನ್ನು ನಿರ್ವಹಣೆ ಮಾಡ್ತಾರೆ. ಅಭಿಮಾನಿ ಅನುಗತಿ ಅಂತ ಹೇಳಿದರು. ಎಲ್ಲ ಕಡೆ ಇದ್ದರೆ ಅವರಿಗೆ ದೇಹ ಇರಬೇಕು, ದೇಹ ಇದ್ದರೆ ಅವರು ಮಾತಾಡಬೇಕು ಕಾಣಬೇಕು ಅವರು ಅಂತಂದರೆ ಅದಕ್ಕೆ ಉತ್ತರ ಕೊಟ್ಟರು ವಿಶೇಷ. ವಿಶೇಷ ಅಂತಂದರೆ ಅವರು ಎಲ್ಲ ಕಡೆ ಇದ್ದಾರೆ ಅವರಿಗೆ ದೇಹ ಇದೆ ಇಂದ್ರಿಯ ಇದೆ ಆದರೆ ವಿಶೇಷ ಶಕ್ತಿ ಅಂತರ್ಧಾನ ಶಕ್ತಿ ಕಾಣದೇ ಇರುವ ಹಾಗೆ ಮಾಡುವ ಶಕ್ತಿ
ಕಾಣುವುದೇ ಇಲ್ಲ, ಕಾಣದೇ ಇದ್ದ ಹಾಗೆ ದೇಹ ಸಹಿತರಾಗಿ ಇರ್ತಾರೆ. ಅವರಿಗೆ ಅಂತಹ ಶಕ್ತಿ ಅಂತರ್ಧಾನ ಶಕ್ತಿಮತ್ವಂ ಅಲ್ಲಿ ಇದ್ರೂ ಕಾಣದೇ ಇರ್ತಾರೆ ಅಂತಹ ಸಾಮರ್ಥ್ಯ ಭಗವಂತನ ಅನುಗ್ರಹದಿಂದ ಆ ದೇವತೆಗಳಿಗೆ ಸಿಕ್ಕಿದೆ. ಹಾಗಾಗಿ ಅವರು ಕಾಣುವುದಿಲ್ಲ, ಎಲ್ಲ ಕಡೆ ಇದ್ದಾರೆ, ಅವರಿಗೆ ದೇಹ ಇದೆ, ಯಾಕೆ ಕಾಣುವುದಿಲ್ಲ ಅನ್ನುವ ಪ್ರಶ್ನೆಗೆ ವಿಶೇಷ ಶಕ್ತಿ ಅಂತರ್ಧಾನ ಶಕ್ತಿ, ಕಾಣದೇ ಇದ್ದ ಹಾಗೆ ಇರತಕ್ಕಂತಹ ಶಕ್ತಿಯನ್ನು ಅವರು ಪಡೆದಿದ್ದಾರೆ, ಆದ್ದರಿಂದ ಅವರು ಕಾಣುವುದಿಲ್ಲ ಅಂತ ಉತ್ತರ ಕೊಡ್ತಾರೆ. ಇದನ್ನು ಆಚಾರ್ಯರು ಕಶ್ಚಿತ್ ಅನ್ಯ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಇನ್ನು ಸ್ವಲ್ಪ ಸುಧಾ ಓದ್ತೇನೆ ನೋಡಿ. ಅಭಿಮಾನಿ ದೇವತೆಗಳಿಗೆ ಪ್ರಾದೇಶಿಕತ್ವ ವಿಧೇಯತ್ವ ದ್ವಂದ್ವ ಸಮಾಸ ಮಾಡಿದ್ದಾರೆ. ಇನ್ನೊಂದು ದ್ವಂದ್ವ ಇದೆ, ವೈಯರ್ಥ್ಯ ವಕ್ತೃತ್ವ ಜನಪತ್ತಿ, ಅದನ್ನು ಯಥಾಸಂಖ್ಯವಾಗಿ ಮ್ಯಾಚ್ ಮಾಡಬೇಕು ನಾವಲ್ಲಿ. ಹೇಗಿದ್ರೆ ಪ್ರಾದೇಶಿಕತ್ವ ಒಪ್ಪಿದ್ರೆ ವೈಯರ್ಥ್ಯ, ದೇಹ ಇಲ್ಲ ಅಂತ ನೀವು ಹೇಳಿದ್ರೆ ವಕ್ತೃತ್ವ ಜನಪತ್ತಿ, ಪ್ರಾದೇಶಿಕತ್ವೇ ವೈಯರ್ಥ್ಯಂ ವಿಧೇಯತ್ವೇ ವಕ್ತೃತ್ವಂ ನೋಪಬದ್ಧತೆ ಅಂತ ಹೀಗೆ ಅಲ್ಲಿ ಆ ಎರಡೆರಡು ಶಬ್ದಗಳನ್ನು ಜೋಡಿಸಿ ಬರೀಬೇಕು. ಅದವರ ಸಾಮರ್ಥ್ಯ, ದ್ವಂದ್ವ ಸಮಾಸ ಮಾಡಿ ಆ ಎರಡೆರಡು ಪ್ರಶ್ನೆಗಳಿಗೆ ಒಟ್ಟಿಗೆ ಉತ್ತರ ಕೊಟ್ಟಿದ್ದಾರೆ. ಪ್ರಾದೇಶಿಕತ್ವ ವಿಧೇಯತ್ವಯೋ ವೈಯರ್ಥ್ಯ ವಕ್ತೃತ್ವ ಜನಪತ್ತಿ ವ್ಯಾಪ್ತಾನ ಸದೇಹತ್ವೇ, ಅದನ್ನು ಪ್ರಾದೇಶಿಕ ಅಂತ ಬಿಟ್ಟ, ವ್ಯಾಪ್ತ ಅಂತ ಒಪ್ಪಿದರೆ, ವಿಧೇಯತ್ವವನ್ನು ಬಿಟ್ಟರು, ಸದೇಹ ಅಂತ ಒಪ್ಪಿದರೆ, ಅಭಿಮಾನ ದೇವತೆಗಳಿಗೆ ದೇಹ ಇದೆ ಅಂತ ಹೇಳಿದರೆ, ಅನುಪಲಂಬ ಬಾಧ, ಉಪಲಂಬ ಅಂದರೆ ಕಾಣಿಸುವುದು, ಅನುಪಲಂಬ ಅಂದರೆ ಕಾಣಿಸುವುದಿಲ್ಲ, ಅದೇ ಒಂದು ಬಾಧಕವಾಗಿ ಉಳಿಯಿತು. ಕಾಣುವುದಿಲ್ಲ ಅನ್ನುವ ಬಾಧಕ ಬಂತಲ್ವಾ, ಅದನ್ನು ಹೇಗೆ ಮಾಡ್ತೀರಿ ಅಂತಂದರೆ, ಇತ್ಯೇತತ್ ಪರಿಹಾರಾಯ, ಈ ಬಾಧ ಈ ಪ್ರಾಬ್ಲಮ್ ಪರಿಹಾರ ಮಾಡೋದಕ್ಕೋಸ್ಕರನೇ ವಿಧಿವ್ಯಾಸ ದೇವರು ಒಂದು ಸೂತ್ರದಲ್ಲಿ ಕಂಡ, ಒಂದು ಅಭಿಮಾನಿ ಉಪದೇಶಸ್ತು ಅಂತ ಒಂದು ಕಂಡ, ವಿಶೇಷಾನುಗತಿಭ್ಯ ಅಂತ ಇನ್ನೊಂದು ಕಂಡ. ಅಲ್ಲಿ ಏನು ಹೇಳ್ತಾರೆ, ಅಲ್ಲಿ ಸೂತ್ರ ಕಂಡ, ವಿಶೇಷಾನುಗತಿಭ್ಯಾಮಿತಿ ಸೂತ್ರ ಕಂಡಂ, ಅದನ್ನು ವ್ಯಾಖ್ಯಾನ ಮಾಡಿದರು ಆಚಾರ್ಯರು. ಶಬ್ದಶಃ ವ್ಯಾಖ್ಯಾನ ಮಾಡಲಿಲ್ಲ, ತಾತ್ಪರ್ಯತಃ ವ್ಯಾಖ್ಯಾತಿ. ಕಶ್ಚಿತ್ ಅನ್ಯ, ಕಶ್ಚಿತ್ ಒಬ್ಬ, ಅನ್ಯ ಒಬ್ಬ ಇದ್ದಾನೆ, ಜಡ ಅಲ್ಲ, ಜಡಕ್ಕಿಂತ ಬೇರೆ ಯಾರವ ಒಬ್ಬ ಇದ್ದಾನೆ ಅಂತ ವ್ಯಾಖ್ಯಾನ ಮಾಡಿದರು. ಅದು ಯಾರು ಏನು ಹೇಗೆ ಅಂದರೆ, ತತ್ ಪ್ರಪಂಚಯತಿ ತೇಷಾಮಿತಿ, ಅದನ್ನು ಪ್ರಪಂಚಯತಿ, ಪ್ರಪಂಚಯತಿ ಅಂದರೆ ಅದನ್ನು ವಿಸ್ತಾರ ಮಾಡ್ತಾರೆ, ಪಚಿ ವಿಸ್ತಾರೆ, ಅದನ್ನು ವಿಸ್ತಾರ ಮಾಡ್ತಾ ಇದ್ದಾರೆ. ತೇಷಾಮಿತಿ ಏನು ಆಚಾರ ಅನುವ್ಯಾಖ್ಯಾನ, ತೇಷಾಂ ವಿಶೇಷೇಣ ಶಕ್ತಿರನ್ನೇಭ್ಯ ಉಚ್ಯತೆ. ಅಲ್ಲಿ ಸ್ವಲ್ಪ ಒಂದು ಶಬ್ದ ಅಲ್ಲಿದೆ, ಸಂತಿ ಅಂತ ಹಿಂದೆ ಹೋಗಿದೆ, ಸಂತಿ ತೇಷಾಂ ವಿಶೇಷೇಣ ಶಕ್ತಿರನ್ನೇಭ್ಯ ಉಚ್ಯತೆ. ತೇಷಾಂ ವಿಶೇಷೇಣ ಶಕ್ತಿ, ತೇಷಾಂ ಅಂದರೆ ಆ ದೇವತೆಗಳು, ಅವರಿಗೆ ಅನ್ಯೇಭ್ಯ ವಿಶೇಷೇಣ ಶಕ್ತಿ ಉಚ್ಯತೆ, ನಮಗಿಂತ ವಿಶೇಷವಾದ ಸಾಮರ್ಥ್ಯ ಅವರಿಗಿದೆ. ಎಲ್ಲ ಕಡೆ ಇರುವ ಸಾಮರ್ಥ್ಯ, ದೇಹವನ್ನು ಕಾಣದಿದ್ದಾಗೆ ಇಟ್ಟುಕೊಳ್ಳುವ ಸಾಮರ್ಥ್ಯ, ಕಾಣದಿದ್ದಾಗೆ ಮಾತಾಡುವ ಸಾಮರ್ಥ್ಯ, ಅದೆಲ್ಲ ಪಡೆದಿದ್ದಾರೆ. ಕಂಸ ದೇವಕಿಯನ್ನು ಕುದುರೆಯಲ್ಲಿ ಕೂಡಿಸಿ ಮದುವೆಯ ಶೋಭಾಯಾತ್ರೆ ಮಾಡುವಾಗ ಅಷ್ಟಮೋ ಗರ್ಭ ಅಂತ ಅಲ್ವಾ ಶಬ್ದ ಕೇಳಿತು ಅವನಿಗೆ, ಯಾರು ಹೇಳಿದ್ದು ಕೇಳಲಿಲ್ಲ, ಅಶರೀರವಾಣಿ ಅಂತ ಹೇಳ್ತೀರ ಅದಕ್ಕೆ. ಅಶರೀರವಾಣಿ ಅಂದರೆ ಶರೀರ ಇಲ್ಲದ ವಾಣಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ, ಶರೀರ ಇಲ್ಲ ಮಾತಾಡಲಿಕ್ಕೆ ಸಾಧ್ಯನಾ. ಅಶರೀರವಾಣಿ ಅಂದ್ರೆ ಏನು, ಕಾಣುವ ಶರೀರ ಇಲ್ಲದೆ ಇದ್ದಂತ ವಾಣಿ ಅಂತ, ಶಬ್ದ ಮಾತ್ರ ಕೇಳ್ತದೆ ಶರೀರ ಕಾಣುವುದಿಲ್ಲ, ಅನುಪಲಂಬ ಅದು ಉಪಲಂಬ, ಶರೀರ ಉಪಲಂಬ ಆಗಲಿಲ್ಲ, ಮಾತು ಕೇಳ್ತಾ ಇರ್ತದೆ. ಕೆಲವು ಸಲ ಮನೆಯಲ್ಲಿ ಹೀಗಾಗ್ತದೆ ಅಲ್ವಾ, ರಾತ್ರಿ ಒಬ್ಬರೇ ಮಲಗಿದ್ರೆ ಯಾವುದೋ ಒಂದು ಶಬ್ದ ಕೇಳಲಿಕ್ಕೆ ಶುರು ಆಗ್ತದೆ. ಆ ಅನುವ್ಯಾಖ್ಯಾನಕ್ಕೆ ಅರ್ಥ ಬರೀತಾರೆ ಸುಧಾಕಾರರು, ವಿಶೇಷೇಣ ಅತಿಶಯೇನ ಅನ್ಯೇಭ್ಯ ಅಸ್ಮದಾದಿಭ್ಯ. ಅಲ್ಲಿ ವಿಶೇಷೇಣ ಅಂತುಂಟು, ವಿಶೇಷ ಅಂದ್ರೆ ಏನು, ಅತಿಶಯ, ಏನು ಅತಿಶಯ, ಇತರ ಯಾರಿಂದ, ಇತರೇಭ್ಯ ಅನ್ಯೇಭ್ಯ ಅಂತುಂಟು ಅಂದ್ರೆ ನಮ್ಮಿಂದ, ನಮ್ಮಿಂದ ಅತಿಶಯ, ಸ್ಪೆಷಾಲಿಟಿ ಇದೆ ಅವರಿಗೆ ನಮಗಿಂತ ಆ ದೇವತೆಗಳಿಗೆ. ಅದು ಏನು ಅಂತಂದ್ರೆ, ಕಾಣದೇ ಇರತಕ್ಕಂತಹ ಸಾಮರ್ಥ್ಯನೇ ಒಂದು ವಿಶೇಷ. ನಾವು ಇಲ್ಲಿ ಇದ್ರೆ ಕಾಣಲೇಬೇಕು, ಕಾಣದೇ ಇದ್ದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಮುಸುಕು ಹಾಕೊಳ್ಬೇಕಷ್ಟೇ, ಬುರ್ಕಾ ಹಾಕೊಳ್ಬೇಕಷ್ಟೇ, ಮತ್ತೇನು ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ಒಬ್ರು ಇದ್ದಾರೆ ಅಂತ ಗೊತ್ತಾಗ್ತದಲ್ಲ, ಇಲ್ವೇ ಇಲ್ಲ ಅಂತ ಗೊತ್ತಾಗುದು ಹೇಗೆ, ಸಾಮರ್ಥ್ಯ. ಈ ಆಮೆ ಇದೆ ನೋಡಿ, ದೇವರು ಒಂದೊಂದು ಪ್ರಾಣಿಗೆ ಒಂದು ಸಾಮರ್ಥ್ಯ ಕೊಟ್ಟಿದ್ದಾರೆ. ಆಮೆ ಇದೆ,
ಅದು ತನ್ನ ಎಲ್ಲ ಅವಯವಗಳನ್ನು ಒಳಗೆ ತೆಕ್ಕೊಂಡ್ರೆ ಬಾಯಿ ಕಾಲು ಕೈ ಎಲ್ಲ ಬಂಡೆಗಲ್ಲೇ, ನಿಮ್ಗೆ ಗೊತ್ತೇ ಆಗುವುದಿಲ್ಲ. ಒಂದು ಸಿಂಹ ಬೆನ್ನಟ್ಟಿಕೊಂಡು ಹೋಗ್ತದೆ ನಾಮೆಯನ್ನು, ಅದು ಹೋಗುವಾಗ ಅದನ್ನು ಹಿಡಿಬೇಕು ಅಂತ ಹೋಗ್ತದೆ, ಸುಮ್ಮನೆ ಇರ್ತದೆ. ಸಿಂಹ ಬಡಿತದೆ, ಏನು ಮಾತಾಡೋದೇ ಇಲ್ಲ, ಬಂಡೆಗಲ್ಲಾಗೆ ಇರ್ತದೆ, ಮತ್ತೆ ಮುಂದೆ ಹೋಗ್ತದೆ. ನೋಡಿ ಅದಕ್ಕೊಂದು ಸಾಮರ್ಥ್ಯ ನೋಡಿ, ನಮಗಿಲ್ಲ. ನಿಮಗೆಲ್ಲ ಸಾಧ್ಯ ಉಂಟಾ? ಕೈಯನ್ನು ಒಳಗೆ ಹಾಕೊಳ್ಳಿ, ಕಾಲನ್ನು ಒಳಗೆ ಹಾಕೊಳ್ಳಿ, ಏನು ತಲೆಯನ್ನು ಒಳಗೆ ಹಾಕೊಳ್ಳಿ, ಏನಾಗುವುದಿಲ್ಲ, ಸಾಧ್ಯನೇ ಇಲ್ಲ. ನಮಗಿಂತ ಅದಕ್ಕೊಂದು ಸಾಮರ್ಥ್ಯ, ಹೆಚ್ಚಿನ ಸಾಮರ್ಥ್ಯ. ಅದು ನಿಧಾನ ಹೋಗ್ತದೆ, ಆದರೆ ಸಾಮರ್ಥ್ಯ ಸ್ಪೆಷಲ್ ಇದೆ. ಅದು ಭೂಮಿಯ ಮೇಲೂ ಇರ್ತದೆ, ನೀರಿನ ಒಳಗೂ ಇರ್ತದೆ. ನೀರು ನೀರಿನ ಒಳಗಿರ್ತದೆ, ಮೇಲೆ ಬಿದ್ದರೆ ವಿಲವಿಲ್ಲ ಅಂತ ಒದ್ದಾಡ್ತದೆ. ನಾವು ನೀರಿನ ಮೇಲೆ ಇರ್ತೇವೆ, ನೀರಲ್ಲಿ ಬಿದ್ದರೆ ನೀರು ಕುಡಿದೇ ಸಾಯ್ತೇವೆ. ನೀರು ಕುಡಿಯದೆ ಸಾಯುವವರು ಕೆಲವರು, ನೀರು ಕುಡಿದು ಸಾಯುವವರು ಕೆಲವರು, ಹಾಗೆ ಆಗಿಬಿಡ್ತೇವೆ. ಆಮೇಲೆ ನೀರಿನಲ್ಲಿ ನೀರಿನ ಮೇಲೆ, ಇದೊಂದು ವಿಶೇಷ ಸಾಮರ್ಥ್ಯ. ಒಂದೊಂದು ಒಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಸಾಮರ್ಥ್ಯ ಕೊಟ್ಟಿದ್ದಾನೆ. ಆದರೆ ನಮ್ಮೆಲ್ಲರಿಗಿಂತ ವಿಶಿಷ್ಟ ಸಾಮರ್ಥ್ಯ ಆ ದೇವತೆಗಳಿಗೆ ಕಾಣದೇ ಇದ್ದ ಹಾಗೆ ಇರುವ ಸಾಮರ್ಥ್ಯ ಭಗವಂತ ನೀಡಿದ್ದಾನೆ ಅಂತ. ವಿಶೇಷ ಅನ್ಯೇಭ್ಯ ಅಂದರೆ ನಮ್ಮಿಂದ, ಅಸ್ಮದಾದಿಭ್ಯ ಅತಿಶಯೇನ ಸಾಮರ್ಥ್ಯ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ವ್ಯಾಪ್ತಿಶ್ಚ ಉಚ್ಚತೆ ಇತಿ ಸಂಬಂಧ. ವ್ಯಾಪ್ತಿಯೂ ಇದೆ ಅಂದರೆ ಇಡೀ ಮಣ್ಣಿನಲ್ಲಿ ವ್ಯಾಪಿಸಿಕೊಂಡಿದ್ದಾರೆ. ನಾವು ಇಡೀ ಶರೀರದಲ್ಲಿ ಪ್ರಕಾಶದಿಂದ ವ್ಯಾಪಿಸಿಕೊಂಡಿದ್ದೇವೆ ಅಷ್ಟೇ, ಶರೀರದಲ್ಲಿ ಮಾತ್ರ. ಆ ಬೇರೆ ಗೋಡೆಯಲ್ಲೆಲ್ಲ ವ್ಯಾಪ್ತಿ ಇಲ್ಲ ನಮಗೆ. ಆ ಅಭಿಮಾನಿ ದೇವತೆಗಳಿಗೆ ಇಡೀ ಮಣ್ಣು ಎಲ್ಲೆಲ್ಲಿದೆ ಅಲ್ಲಿ ಎಲ್ಲ ಕಡೆ ವ್ಯಾಪ್ತಿ ಇರ್ತದೆ. ಹಾಗಾಗಿ ನಮ್ಮ ಮನೆಯ ಒಳಗೆ ಮಣ್ಣು ಇಟ್ಟರೆ ಅಭಿಮಾನಿ ದೇವತೆಗಳಿರ್ತಾರೆ, ಸಿಸಿ ಕ್ಯಾಮೆರಾ ಇದ್ದಾಗೆ ಅಂತ ತಿಳ್ಕೊಳ್ಬೇಕು. ದೇಹವತ್ತಸ್ಯಾಪಿ ಉಪಲಕ್ಷಣಮೇ ತತ್. ಇದರಲ್ಲಿ ಒಂದು ಮಾತ್ರ ಹೇಳ್ತಾರೆ ಅನುವ್ಯಾಖ್ಯಾನದಲ್ಲಿ ಆಚಾರ್ಯರು, ತೇಷಾಂ ಸಂತಿ ತೇಷಾಂ ವಿಶೇಷೇಣ ಶಕ್ತಿರನ್ಯೇಭ್ಯ ಉಚ್ಯತೆ. ಅಂತರ್ಧಾನ ಶಕ್ತಿ ಉಂಟು ಅಂತ ಒಂದಂಶವನ್ನು ಮಾತ್ರ ಹೇಳ್ತಾರೆ ವಿಶೇಷ. ಅನುಗತಿ ಅದನ್ನು ಇಟ್ಟುಕೊಳ್ಬೇಕು, ವ್ಯಾಪ್ತಿಶ್ಚ ಅದನ್ನು ಇಟ್ಟುಕೊಳ್ಬೇಕು. ಉಪಲಕ್ಷ ಒಂದು ಹೇಳಿದರೆ ಇನ್ನೊಂದನ್ನು ಇಟ್ಟುಕೊಳ್ಬೇಕಲ್ಲಿ. ವ್ಯಾಪ್ತಿ ಹೇಳಿದರು, ವ್ಯಾಪ್ತಿ ಹೇಳಿದ ಮೇಲೆ ಶರೀರ ಉಂಟಾ ಇಲ್ವಾ ಅಂತ ಪ್ರಶ್ನೆ ಬಂತು, ಅದು ಇಟ್ಟುಕೊಳ್ಬೇಕಲ್ಲಿ. ದೇಹ ಇದೆ ಅಂತ, ದೇಹ ಇದ್ದ ಮೇಲೆ ಇಂದ್ರಿಯ ಇದೆ ಅಂತಲೇ ಹೇಳಬೇಕು. ಇಂದ್ರಿಯ ಇದ್ದದ್ರಿಂದ ಮಾತಾಡ್ಲಿಕ್ಕಾಗ್ತದೆ, ನೋಡ್ಲಿಕ್ಕಾಗ್ತದೆ, ಕೇಳಲಿಕ್ಕಾಗ್ತದೆ, ಎಲ್ಲ ಉಪಲಕ್ಷಣ ಮೇತದ. ಯದ್ಯಪಿ ಏತತ್ಸರ್ವಂ ಅರ್ಥಾಪತ್ಯೈವ ಲಬ್ಧಂ ಅನ್ಯಥಾ ವಿರೋಧ ಶಾಂತೇರೇವ ಅಪರ್ಯವಸಾನಾತ್ ತಥಾಪಿ ಉಚ್ಯತೆ ಇತಿ ಪೃಥಿವ್ಯಾಧಿ ಅಭಿಮಾನಿನ್ಯಃ ಇತಿ ಆಗಮಂ ವಿ ಅತ್ರ ಸಂವಾದಿನಂ ದರ್ಶಯತಿ. ಇಲ್ಲಿ ಒಂದು ಪ್ರಶ್ನೆ, ಇಷ್ಟು ಹೇಳಬೇಕಾ? ವಿಶೇಷಾನುಗತಿಭ್ಯಾಂ ಈ ಅಂಶ ಹೇಳಬೇಕಾ? ಬೇಡ. ಸೂತ್ರ ಅಂದರೆ ಸೂಚಿತ ಅರ್ಥ ಯಾವಾನ್ ತಾವಾನ್ ಸೂತ್ರ ಅರ್ಥ. ಸೂಚಿತವಾದ ಅರ್ಥಗಳೆಲ್ಲ ಸೂತ್ರಾರ್ಥನೆ, ಶಬ್ದತಃ ಹೇಳಬೇಕಾಗಿಲ್ಲ. ಎಲೆ ಹಾಕಿದೆ ಅಂತ ಹೇಳಿದ್ರೆ ಸಾಕು, ನೀ ಬನ್ನಿ ಕೂಡಿ ಅದೆಲ್ಲ ಹೇಳಬೇಕಾಗಿಲ್ಲ. ಅರ್ಥ ಹಾಗೆ, ಎಲೆ ಹಾಕಿದೆ ಅಂದರೆ ಊಟಕ್ಕೆ ಎಲೆ ಹಾಕಿದೆ, ಹತ್ತಿರ ಬಂದು ಕೂತ್ಕೊಳ್ಳಿ, ಪ್ರಸಾದ ಸ್ವೀಕಾರ ಮಾಡಿ ಅಂತ, ಎಲೆ ಹಾಕಿದ್ದನ್ನೆಲ್ಲ ಸ್ವೀಕಾರ ಮಾಡಿ, ಏನು ಮಾತಾಡಬೇಡಿ ಹಾಳಾಗಿದ್ರೆ ಅಂತ. ಅದಕ್ಕೆಲ್ಲ ಅರ್ಥ ಅದಕ್ಕೆ ಅದೆಲ್ಲ ಹೇಳಲಿಕ್ಕಿಲ್ಲ, ಅದು ಹೇಳದೆ ಹೋದರೂ ಜ್ಞಾಯತೆ ಅಲ್ವಾ. ಸೂತ್ರ ಅಂದರೆ ಸೂತ್ರದಲ್ಲೆಲ್ಲ ಹೇಳಲಿಕ್ಕಿಲ್ಲ ಎಷ್ಟು ಅಲ್ಲಿ ಎಷ್ಟು ಅರ್ಥ ಆಗ್ತದೆ ಅದನ್ನು ಹೇಳಲಿಕ್ಕಿಲ್ಲ. ಇದೆಲ್ಲ ಅರ್ಥ ಆಗ್ತದೆ, ಅರ್ಥಾಪತ್ತಿ ಪ್ರಮಾಣದಿಂದಲೇ ಇಷ್ಟು ಸಿದ್ಧ ಆಗ್ತದೆ. ವಿಶೇಷ ಅನುಗತಿ ಎಲ್ಲ ಸಿದ್ಧ ಆಗ್ತದೆ. ಹೇಗಂತಂದರೆ ಮೃದಬ್ರವೀತ್ ಅಂತ ಹೇಳ್ತಾರೆ, ಮಣ್ಣು ಮಾತಾಡಿತು ಅಂತ ಹೇಳ್ತಾರೆ. ಯುಕ್ತಿ ಇದೆ, ಅದು ಜಡಕ್ಕೆ ಮಾತಾಡಲಿಕ್ಕಾಗುವುದಿಲ್ಲ ಅಂತ. ವೇದ ಹೇಳ್ತದೆ ಮಣ್ಣು ಮಾತಾಡ್ತದೆ ಅಂತ, ಅರ್ಥಾಪತ್ತಿ ಎರಡು ಪ್ರಮಾಣಗಳು ವಿರೋಧ ಬಂತು. ಅದಕ್ಕೇನು ಮಾಡಬೇಕು? ಮಣ್ಣು ಅಂದರೆ ಮಣ್ಣು ಅಲ್ಲ, ಮಣ್ಣಿನ ದೇವತೆ ಅಂತ ಅರ್ಥ ಮಾಡಿದರೆ ಅಷ್ಟು ಮಾಡಿದ್ರೆ ವಿರೋಧ ಪರಿಹಾರ ಆಗಲಿಲ್ಲ. ಯಾಕಂದರೆ ಅದು ಒಂದು ಕಡೆ ಉಂಟಾ ಎಲ್ಲ ಕಡೆ ಉಂಟಾ ಅಂತ ಪ್ರಶ್ನೆ ಬಂತು. ಎಲ್ಲ ಕಡೆ ಇದೆ ಎಂಬುದನ್ನು ಅದೇ ಅರ್ಥಾಪತ್ತಿ ತಿಳಿಸಿಕೊಟ್ಟಿತು. ಎಲ್ಲ ಕಡೆ ಇದ್ರೆ ದೇಹ ಉಂಟಾ ಇಲ್ವಾ ಅಂತ ಪ್ರಶ್ನೆ ಬಂತು. ದೇಹ ಇಲ್ಲದಿದ್ದರೆ ವಾಗಿಂದ್ರೆ ಇಲ್ಲ, ಶ್ರೋತ್ರೇಂದ್ರಿಯ ಇಲ್ಲ, ಚಕ್ಷುರೇಂದ್ರಿಯ ಇಲ್ಲ, ನೋಡುವುದು ಕೇಳುವುದು ಮಾತಾಡುವುದು ಯಾವುದೂ ಕೂಡುವುದಿಲ್ಲ. ಅದಕ್ಕೆ ಇಂದ್ರಿಯ ದೇಹ ಬೇಕು, ಇಂದ್ರಿಯಗಳು ಬೇಕು. ಹಾಗಾದ್ರೆ ಕಾಣಿಸ್ಬೇಕು,
ಕಾಣುವುದಿಲ್ಲ. ಯಾಕೆ? ಏ, ಕಾಣದಿರುವಂತಹ ಕೆಪಾಸಿಟಿ ಅವುಗಳಿಗೆ, ಸಾಮರ್ಥ್ಯ ಇದೆ ಅಂತ ಅದನ್ನು ಒಪ್ಪಿಕೊಳ್ಬೇಕು. ಇದೆಲ್ಲ ಅರ್ಥಾಪತ್ತಿ ಪ್ರಮಾಣದಿಂದರೆ ಹೇಗೆ? ಹಗಲು ಊಟ ಮಾಡಲಿಲ್ಲ, ಪುಷ್ಟ ಆಗಿದ್ದಾನೆ ಅಂತ ಹೇಳುವಾಗ ಅದೆಲ್ಲ ದಧಿಪಯ ಘೃತ ಸೂಪ ಸಮನ್ವಿತವಾದ ಭೋಜನ ಸಿದ್ಧ ಆಗ್ತದೆ. ಅದೇ ರೀತಿಯಾಗಿ ಯುಕ್ತಿ ಮತ್ತು ವೇದ ಇದಕ್ಕೆ ವಿರೋಧ ಪರಿಹಾರ ಮಾಡಿದ ಅರ್ಥಾಪತ್ತಿಯೇ ಎಲ್ಲ ವಿಶೇಷಾನುಗತಿ ಎಲ್ಲವನ್ನೂ ತಿಳಿಸಿಕೊಡ್ತದೆ. ಪುನಃ ಸೂತ್ರಕಾರರು ಯಾಕೆ ಹೇಳಬೇಕು ಅರ್ಥಾತ್ ಯಾವ ಸಿದ್ಧ ಆಗ್ತದೆ ಅದನ್ನು ಹೇಳಲಿಕ್ಕೆ ಶಬ್ದ ಯಾಕೆ? ನೋಡಿ, ವೆಲ್ಕಮ್ ಅಂತ ಹೇಳ್ತೇವೆ, ಯು ವೆಲ್ಕಮ್ ಅಂತ ಯಾರು ಹೇಳೋದಿಲ್ಲ. ಹೇಳಿದ್ರೆ ತರ ಅನ್ನಿಸ್ತದೆ, ಏನಪ್ಪ ಇದು ವಸ್ತು ಅಂತ. ಯಾಕಂದ್ರೆ ಅರ್ಥ ಆಗ್ತದೆ, ಅರ್ಥ ಆಗುವುದನ್ನು ಹೇಳಬಾರದು. ಹಾಗೆ ಇಲ್ಲಿ ಯಾಕೆ ಹೇಳಿದರು ಅಂತ ಒಂದು ಪ್ರಶ್ನೆ. ಪ್ರಶ್ನೆ ಅಂತೂ ಗಟ್ಟಿದೆ. ಯದ್ಯಪಿ ಏತತ್ಸರ್ವಂ ಅರ್ಥಾಪತ್ಯೈವ ಲಬ್ಧಂ, ಅರ್ಥಾಪತ್ತಿ ಪ್ರಮಾಣದಿಂದಲೇ ಇಷ್ಟು ಸಿದ್ಧಾಗಿದೆ ವಿಶೇಷ ಅನುಗತಿ. ಅನ್ಯಥಾ ವಿರೋಧ ಶಾಂತಿಯರೇವ ಅಪರ್ಯವಸಾನಾತ್. ಇಷ್ಟು ಕಲ್ಪನೆ ಮಾಡದೆ ಹೋದರೆ, ಅಭಿಮಾನ ದೇವತೆ ಅದು ಎಲ್ಲ ಕಡೆ ಇದ್ದಾಳೆ, ಅವಳು ಅವಳಿಗೆ ದೇಹ ಇದೆ, ಇಂದ್ರಿಯಗಳಿದೆ, ಕಾಣದೇ ಇದ್ದ ಶಕ್ತಿ ಇದೆ, ಇಷ್ಟರಲ್ಲಿ ಯಾವುದು ಒಂದು ಒಪ್ಪದೆ ಹೋದರೂ ಈ ವಿರೋಧ ಪರಿಹಾರ ಮಾಡಲಿಕ್ಕಾಗುವುದೇ ಇಲ್ಲ. ಮತ್ತೆ ಯಾಕೆ ಹೇಳಿದರು ವಿಶೇಷ ಅನುಗತಿಭ್ಯ ಅಂತ? ಯಾಕೆ ಹೇಳಬೇಕಿತ್ತು? ಅರ್ಥಾತ್ ಯಾವುದು ಸಿದ್ಧ ಆಗ್ತದೆ ಅದನ್ನು ಹೇಳುವ ಅವಶ್ಯಕತೆ ಏನು? ನಮಗೆ ಆದರೆ ನಾಲಿಗೆ ತುರಿಕೆ, ಹೇಳಿದ್ರೆ ಸಾಧ್ಯನೇ ಇಲ್ಲ, ಹಾಗಾಗಿ ಹೇಳೇ ಬಿಡ್ತೇವೆ. ವಿಧಿವ್ಯವಸ್ಥೆಯವರು ಹಾಗೆ ಅಲ್ಲಲ್ವಾ? ಯಾಕೆ ಹೇಳಿದರು ಅಂತಂದರೆ, ತಥಾಪಿ, ಕಾರಣ ಹೇಳ್ತಾರೆ ಅದಕ್ಕೆ. ತೇಷಾಂ ವಿಶೇಷೇಣ ಶಕ್ತಿ ಅನ್ಯೇಭ್ಯ ಉಚ್ಯತೆ ಅಂತ ಆಚಾರ್ಯರ ಶಬ್ದ. ಹಾಗೆಯೇ ಪೃಥಿವ್ಯಾದ್ಯಭಿಮಾನಿನ್ಯ ಅಂತ ಇನ್ನೊಂದು. ಅಲ್ಲಿ ಉಚ್ಚತೆಯಿಂದ ಒಂದು ಪ್ರಮಾಣ, ಪೃಥಿವ್ಯಾದ್ಯಭಿಮಾನಿನ್ಯ ಪ್ರತಿತೌಜಸಃ ಇದು ಇನ್ನೊಂದು ಪ್ರಮಾಣ. ಪೃಥಿವ್ಯಾದ್ಯಭಿಮಾನಿನ್ಯ ದೇವತಾ ಪ್ರತಿತೌಜಸಃ. ಇದೊಂದು ಪ್ರಮಾಣ. ಈ ಪ್ರಮಾಣವನ್ನು ಕೋಟ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರವಾಗಿ ಆ ಎರಡು ಶಬ್ದವನ್ನು ಮತ್ತೆ ಪುನಃ ಬಳಸಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಪ್ರಮಾಣ ಸಂವಾದ ತೋರಿಸ್ಲಿಕ್ಕೋಸ್ಕರವಾಗಿ ಆ ಶಬ್ದವನ್ನು ಮತ್ತೆ ಪುನಃ ಹೇಳಿದ್ದು. ಯಾಕಂದರೆ ಸೂತ್ರ ಅಂತ ಆಗಬೇಕಾದ್ರೆ ಅದು ಪ್ರಮಾಣ ಸಂವಾದಿ ಆಗಬೇಕು, ಪ್ರಮಾಣ ವಿಸಂವಾದಿ ಅಲ್ಲ. ಸೂತ್ರ ಅಂದರೆ ಬರೀ ಹೇಳುವುದು ಮಾತ್ರ, ಅದಕ್ಕೆ ಪೂರಕವಾಗಿ ಸಮರ್ಥನೆ ಮಾಡತಕ್ಕಂಥ ಪ್ರಮಾಣಗಳನ್ನು ನಾವು ಮತ್ತೆ ಅದಕ್ಕೆ ಕೋಟ್ ಮಾಡಬೇಕು. ಅದಕ್ಕೋಸ್ಕರವಾಗಿ ಮತ್ತೆ ಪುನಃ ಅದನ್ನು ಶಬ್ದವನ್ನು ಹೇಳಿದ್ದಾರೆ. ಯದ್ಯಪಿ ಅತ್ರ ಆಕಾಂಕ್ಷಾನುಸಾರೇಣ ವ್ಯಾಪ್ತಿಂ ಆದೌ ಉಕ್ತ್ವಾ ಶಕ್ತಿ ವಿಶೇಷ ಅನಂತರಂ ಅಭಿಧಾತವ್ಯಃ ತಥಾಪಿ ಅಲ್ಪ ಅಚತರಸ್ಯ ಪೂರ್ವ ನಿಪಾತಂ ಅನುಸೃತ್ಯ ಪ್ರವೃತ್ತಂ ಸೂತ್ರಂ ಅನುಗಚ್ಚತ ಕ್ರಮೋ ಭಗ್ನಃ. ಇಲ್ಲಿ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳ್ತಾ ಬರಬೇಕು. ನಾನು ಹೀಗೆ ಆಲೋಚನೆ ಮಾಡಿದ್ದೆ, ನಿಮ್ಮ ಹೆಸರೇನು ಅಂತ ಕೇಳ್ತಾರೆ, ಯಾವ ಮಠದ ಸ್ವಾಮಿಗಳು ಅಂತ ಕೇಳ್ತಾರೆ, ಆಮೇಲೆ ಯಾವಾಗ ಬಂದದ್ದು ಅಂತ ಕೇಳ್ತಾರೆ ಅಂತ ತಿಳ್ಕೊಂಡು ನೀವು ಪ್ರಶ್ನೆ ಏನು ಕೇಳಿದ್ರಿ, ಕೇಳುವಾಗ ನೀವು ಕೇಳಿದ್ದು ಯಾವಾಗ ಬಂದಿರಿ ಅಂತ ಕೇಳೋದು ಅಲ್ವಾ? ಆಗ ನಾನು ಮೊದಲೇ ನಾನು ಪಲಿಮಾರು ಸ್ವಾಮಿಗಳು ಅಂತ ಹೇಳಿದರೆ ಆ ಪ್ರಶ್ನೆಗೂ ಉತ್ತರಕ್ಕೂ ಅನುಗುಣ್ಯ ಇರುವುದಿಲ್ಲ ಅಲ್ವಾ? ಪ್ರಶ್ನೆ ಹೇಗಿದೆ ಅದಕ್ಕೆ ಸರಿಯಾಗಿ ಉತ್ತರ ಹೇಳಬೇಕು. ಇಲ್ಲಿ ಆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಇಲ್ಲ ಅಂತ ಒಂದು ಆಕ್ಷೇಪ. ವಿಶೇಷ ಅನುಗತಿಭ್ಯ ಅಂತಿದೆ, ವಿಶೇಷ ಅನುಗತಿಭ್ಯ ಅಂತ ವಿದ್ಯಾವ್ಯಾಸದೇವರ ಶಬ್ದ ಪ್ರಯೋಗ. ಅದು ಹೇಗಿರಬೇಕು ಅಂತಂದರೆ ಅನುಗತಿ ವಿಶೇಷಾಭ್ಯ ಅಂತ ಹೀಗಿರಬೇಕಿತ್ತು ಶಬ್ದ ವಿನ್ಯಾಸ. ಯಾಕಂದರೆ ಪ್ರಶ್ನೆ ಮಾಡಿದ್ದು ಮೊದಲು ದೇಹ ಇದ್ದರೆ ಕಾಣಿಸ್ಲಿ ಅಂತ ಮೊದಲು ಪ್ರಶ್ನೆ ಬರಲೇ ಇಲ್ಲ. ಮೊದಲು ಪ್ರಶ್ನೆ ಬಂದದ್ದು ಏನು, ಆ ಅಭಿಮಾನಿ ದೇವತೆಗಳು ಒಂದು ಕಡೆ ಇದ್ದಾರಾ ಎಲ್ಲ ಕಡೆ ಇದ್ದಾರಾ ಅಂತ ಪ್ರಶ್ನೆ ಮಾಡಿದ್ದು. ಅದಕ್ಕೆ ಉತ್ತರ ಏನು ಹೇಳಬೇಕು, ಅನುಗತಿ ಅಂತ ಹೇಳಬೇಕು. ಆಗ ಪುನಃ ಪ್ರಶ್ನೆ ಬಂತು, ಅನುಗತಿ ಎಲ್ಲ ಕಡೆ ಇದ್ದರೆ ಅವರಿಗೆ ದೇಹ ಇದ್ದರೆ ಕಾಣಿಸ್ಬೇಕಿತ್ತಲ್ವಾ ಅಂತ.
ಅದಕ್ಕೆ ವಿಶೇಷ ಕಾಣದೇ ಇರುವ ಶಕ್ತಿ ಇದೆ ಆಮೇಲೆ ಹೇಳಬೇಕು. ಹಾಗಾದರೆ ಸೂತ್ರದಲ್ಲಿ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳುವುದು ಅಂತ ಇಟ್ಟುಕೊಂಡ್ರೆ ಅನುಗತಿ ಎಂಬ ಶಬ್ದ ಮೊದಲು ಹೇಳಬೇಕು, ವಿಶೇಷ ಎಂಬ ಶಬ್ದವನ್ನು ಮತ್ತೆ ಹೇಳಬೇಕು. ಇಲ್ಲಿ ಹೇಗಿದೆ ಸೂತ್ರ? ವಿಶೇಷಾನುಗತಿಭ್ಯಾಂತಿದೆ. ಹಾಗಲ್ಲ, ಹೇಗಿರಬೇಕಾಗಿತ್ತು? ಅನುಗತಿ ಎಲ್ಲ ಕಡೆ ಇದ್ದಾರೆ ಅಂತ ಹೇಳುವ ಅನುಗತಿ ಶಬ್ದ ಮೊದಲಿರಬೇಕಿತ್ತು. ಆ ಹಾಗಿದ್ರೆ ದೇಹ ಇದೆ, ಇಂದ್ರಿಯ ಇದೆ, ಕಾಣಿಸಬೇಕಾಗಿತ್ತು ಅನ್ನೋ ಪ್ರಶ್ನೆಗೆ ಉತ್ತರ ಯಾವುದದು? ವಿಶೇಷ ಅಂತ. ಅದು ಆಮೇಲೆ ಇರಬೇಕಿತ್ತು. ವಿದ್ಯಾಸ್ತಿಯವರು ಎಡವಿದ್ದಾರೆ, ವಿಶೇಷಾನುಗತಿಭ್ಯ ಅಂತ ಹೇಳಿದ್ದಾರೆ. ಯಾಕೆ ಹಾಗೆ ಮಾಡಿದರು? ಅನುಗತಿ ವಿಶೇಷಾಭ್ಯ ಅಂತ ಹೇಳಬೇಕಾಗಿತ್ತು ಅಂತ ಪ್ರಶ್ನೆ. ಯದ್ಯಪಿ ಅತ್ರ ಆಕಾಂಕ್ಷಾನುಸಾರೇಣ, ಆಕಾಂಕ್ಷ ಅಂದರೆ ಪ್ರಶ್ನೆ, ನಮಗೆ ಏನು ಆಕಾಂಕ್ಷೆ ಬಂತು? ಒಂದೇ ಕಡೆ ಇದ್ದಾರಾ, ಎಲ್ಲ ಕಡೆ ಇದ್ದಾರಾ ಅಂತ ಆಕಾಂಕ್ಷೆ ಮೊದಲು, ಅನುಗತಿ ಅಂತ ಫಸ್ಟ್ ಹೇಳಬೇಕು. ಆಮೇಲೆ ವ್ಯಾಪ್ತಿ ಆದೋ ಉಕ್ತ್ವ. ಆದರೆ ಕಾಣಬೇಕಾಗಿತ್ತು ಅಂದರೆ ಶಕ್ತಿ ವಿಶೇಷ, ಅನಂತರಂ ಅಭಿದಾತವ್ಯ, ಆಮೇಲೆ ಹೇಳಬೇಕಾಗಿತ್ತು. ಯಾಕೆ ತಿರುಗು ಮುರುಗು ಮಾಡಿದರು ವೇದವ್ಯಾಸದೇವರು? ಅದಕ್ಕೆ ಆಚಾರ್ಯರ ಭಾವವನ್ನು ಟೀಕಾಕೃತ್ಪಾದರು ಉತ್ತರಿಸ್ತಾರೆ. ಅದು ಏನು ಅಂತಂದರೆ, ನಮ್ಮಲ್ಲಿ ಒಂದು ಕ್ರಮ ಇದೆ ಹೇಳುವಾಗ. ಹೇಗೆ ಅಂತಂದರೆ, ಶಂಕರನಾರಾಯಣ ಅಂತ ನಾವು ಹೇಳ್ತೇವೆ ಅಲ್ವಾ, ನಾರಾಯಣ ಶಂಕರ ಅಂತ ಹೇಳೋದಿಲ್ಲ. ನಿಜವಾಗಿ ಹೇಗೆ ಹೇಳಬೇಕಿತ್ತು? ನಾರಾಯಣ ದೇವರು ಫಸ್ಟ್ ಹೇಳಿ ಶಂಕರ ಅಂತ ಆಮೇಲೆ ಹೇಳಬೇಕು, ನಾರಾಯಣ ಶಂಕರ ಅಂತ ಹೇಳಬೇಕು. ಯಾರು ಹೇಳೋದಿಲ್ಲ, ಶಂಕರ ನಾರಾಯಣ ಅಂತ ಹೇಳ್ತಾರೆ ಅಲ್ವಾ. ಪಾರ್ವತಿ ಪರಮೇಶ್ವರ ಅಂತ ಹೇಳ್ತಾರೆ, ಪರಮೇಶ್ವರ ಪಾರ್ವತಿ ಅಂತ ಹೇಳಬೇಕು. ರಮಾನಾರಾಯಣ ಅಂತ ಹೇಳ್ತಾರೆ. ಅಲ್ಲಿ ಯಾಕೆ ಹಾಗೆ ಹೇಳ್ತಾರೆ ಅಂತಂದರೆ, ಅದೊಂದು ನಿಯಮ. ಅಕ್ಷರ ಕಡಿಮೆ ಇದ್ದರೆ ಮೊದಲು ಹೇಳಬೇಕು, ಅಕ್ಷರ ಜಾಸ್ತಿ ಇದ್ದರೆ ಆಮೇಲೆ ಹೇಳಬೇಕು. ಇದೊಂದು ಕ್ರಮ, ನಿಯಮ. ಅಲ್ಪ ಅಚಿತರಂ ಪೂರ್ವಂ, ಎಲ್ಲಿ ಅಕ್ಷರಗಳು ಕಡಿಮೆ ಇದೆ ಆ ಶಬ್ದವನ್ನು ಮೊದಲು ಹೇಳೋದು, ಎಲ್ಲಿ ಅಕ್ಷರ ಜಾಸ್ತಿ ಇದೆ ಆಮೇಲೆ ಹೇಳಬೇಕು. ಶಂಕರ ನಾರಾಯಣ, ಶಂಕರ ಎಂಬಲ್ಲಿ ಮೂರು ಅಕ್ಷರ, ಮೂರು ಅಚ್ಚು, ನಾರಾಯಣ ಎಂಬಲ್ಲಿ ನಾಲ್ಕು ಅಚ್ಚು. ಹಾಗಾಗಿ ಮೂರು ಅಚು ಉಳ್ಳ ಶಂಕರ ಶಬ್ದವನ್ನು ಮೊದಲು ಹೇಳಿ ನಾಲ್ಕು ಅಚು ಉಳ್ಳ ನಾರಾಯಣನನ್ನು ಶಬ್ದವನ್ನು ಮತ್ತೆ ಹೇಳಿದ್ದಾರೆ. ನಾರಾಯಣ ಚಿಕ್ಕವ, ಶಂಕರ ದೊಡ್ಡವ ಅಂತ ಅದಕ್ಕೆ ಅರ್ಥ ಅಲ್ಲ. ಮತ್ತೇನರ್ಥ ಅಂತಂದರೆ, ಅದಕ್ಕೆ ಶಬ್ದ ಕಡಿಮೆ ಇದೆ. ರಮಾ ನಾರಾಯಣ, ರಮ ಎರಡೇ ಅಕ್ಷರ, ನಾರಾಯಣ ನಾಲ್ಕು ಅಕ್ಷರ. ಹಾಗೆ ರಮಾ ದೊಡ್ಡವಳು ಅಂತ ಹಾಗೆ ಅರ್ಥ ಅಲ್ಲ. ಅದಕ್ಕೆ ಮೊದಲು ಹೇಳಿದರೆ ಅಂತ, ಅಕ್ಷರ ಕಡಿಮೆ ಇದ್ದದ್ದಕ್ಕೆ ಮೊದಲು ಹೇಳೋದು. ಪಾರ್ವತಿ ಪರಮೇಶ್ವರ, ಪಾರ್ವತಿ ಎಂಬಂತಾದ ಅಕ್ಷರ ಕಡಿಮೆ. ಸೀತಾರಾಮ ಎಂಬುದೇ ಲೆಕ್ಕ, ಸೀತೆಯಲ್ಲಿ ಎರಡು ಅಕ್ಷರ, ರಾಮ ಎಂಬಲ್ಲಿ ಎರಡು ಅಕ್ಷರ. ಶಿವಪಾರ್ವತಿ ಉಪಾಖ್ಯಾನ ಅಂತ ಹೇಳೋದು, ಪಾರ್ವತಿ ಶಿವ ಅಂತ, ಶಿವಪಾರ್ವತಿ ಉಪಾಖ್ಯಾನಂ. ಅದು ಅಲ್ಪಾಕ್ಷರ ಇಟ್ಟುಕೊಂಡು ಹಾಗೆ ಹೇಳ್ತಾರೆ. ಆದರೆ ಅಲ್ಪ ಅಚಿತರಿದ್ದರೆ ಮೊದಲು ಹೇಳಬೇಕು ಅನ್ನುವಂತಹದ ಒಂದು ನಿಯಮ. ತಥಾಪಿ ಅಲ್ಪ ಅಚಿತರಸ್ಯ, ಅಲ್ಪ ಅಚಿಯಲ್ಲಿದೆ ಅದನ್ನು ಪೂರ್ವ ನಿಪಾತಂ, ಪೂರ್ವ ಮೊದಲು ನಿಪಾತ, ಮೊದಲು ಬರ್ತದೆ ಎಂಬ ನಿಪಾತಂ ಅನುಸೃತ್ಯ, ಈ ನಿಯಮವನ್ನು ಇಟ್ಟುಕೊಂಡು ಪ್ರವೃತ್ತಂ ಸೂತ್ರಂ, ಪಾಣಿನಿ ಒಂದು ಸೂತ್ರ ರಚನೆ ಮಾಡಿದ್ದಾನೆ. ಅಲ್ಪ ಅಚಿತರಂ ಪೂರ್ವಂ ಅಂತ ಸೂತ್ರ, ಬ್ರಹ್ಮಸೂತ್ರ ಅಲ್ಲ ಇದು, ಪಾಣಿನಿ ಸೂತ್ರ. ಅನುಗಚ್ಚತ, ಅದನ್ನು ಅನುಸರಿಸಿ ಕ್ರಮೋ ಭಗ್ನ. ಈ ವಿದ್ಯಾಸ್ತಿಯವರು ಈ ಕ್ರಮವನ್ನು ಬಿಟ್ಟುಬಿಟ್ಟಿದ್ದಾರೆ. ವ್ಯಾಕರಣ ನಿಯಮ ಅನುಸರಿಸೋಣ, ಭಾಷಾ ನಿಯಮವನ್ನು ಬಿಡಬಾರ್ದು, ವ್ಯವಹಾರ ನಿಯಮ ಅಂತ ಆ ಭಾಷೆಗೆ ಒಂದು ಗೌರವ ಕೊಟ್ಟು ವಿದ್ಯಾಸ್ತಿಯವರು ವಿಶೇಷಾನುಗತಿಭ್ಯಾ ಅಂತ ಹೇಳಿದ್ದು ಅಂತ ಉತ್ತರ ಕೊಟ್ಟಿದ್ದಾರೆ. ನಾನು ಚ ಪೃಥಿವ್ಯಾಧಿ ಅಭಿಮಾನಿನ್ಯಃ ಇತಿ ವಾಕ್ಯಂ ಕಥಂ ಉಪಾದೇಯಂ ಆತ್ಮನಿ ಚೈವಂ ವಿಚಿತ್ರಾಶ್ಚಹಿ ಉತ್ಕ್ರಾಂತಿ ಗತ್ಯಾಗತೀನಾಂ ಇತ್ಯಾದಿ ಆಗಾಮಿ ಸೂತ್ರೇಣ ಅಚಿಂತ್ಯ ಶಕ್ತೇ ಸರ್ವಗತತ್ವಸ್ಯ ಚ ವಿರುದ್ಧತ್ವಾದ್ ಇತ್ಯತ ಆಹ ಮುಕ್ತಾನುಸಾರೇಣ ಇತಿ ವ್ಯಾಪ್ತಿಶ್ಚ ಮುಕ್ತಾನುಸಾರೇಣ
ತ್ರಿಶ್ಯಂತೆ ಚಾಧಿಕಾರಿಭಿಃ. ಒಂದು ಹೇಳುವಾಗ ಒಂದು ಕೈ ಬಿಟ್ಟು ಹೋಗ್ತದೆ. ಈಗ ಈ ಮೃದಬ್ರವೀತ್ ಆಪೋಬ್ರುವನ್ನು ಕೂಡಿಸಬೇಕು. ಹೇಗೆ ಕೂಡಿಸುವುದು ಅಂತಂದರೆ, ಮಣ್ಣು ಅಂದರೆ ಮಣ್ಣು ಅಲ್ಲ, ಮಣ್ಣಿನ ದೇವತೆ. ಆ ಮಣ್ಣಿನ ದೇವತೆ ಅವಳು ಎಲ್ಲ ಕಡೆ ಇದ್ದಾಳೆ. ಎಲ್ಲ ಕಡೆ ಇದ್ರೆ ದೇಹ ಯಾಕೆ ಕಾಣುವುದಿಲ್ಲ? ಕಾಣದಿದ್ದ ಸಾಮರ್ಥ್ಯ ಇದೆ, ಅಚಿಂಚ್ಯ ಸಾಮರ್ಥ್ಯ ಇದೆ ಅಂತ ಅಭಿಮಾನಿ ದೇವತೆಗಳನ್ನು ಹೊಗಳಿದ್ರು ಅಲ್ವಾ. ಆದರೆ ಇದೇ ವೇದವ್ಯಾಸದೇವರು ಮುಂದೆ ಹೋದರೆ ಆತ್ಮನಿ ಚೈವಂ ವಿಚಿತ್ರಾಶ್ಚೈ ಅಂತ ಹೇಳ್ತಾರಲ್ಲಿ, ಆತ್ಮನಿ ಚೈವಂ ವಿಚಿತ್ರಾಶ್ಚೈ ಅಂತ ಅಚಿಂತ್ಯವಾದಂತಹ ಸಾಮರ್ಥ್ಯ ಇದೆ. ಆತ್ಮನಿ ಚೈವಂ ವಿಚಿತ್ರಾಶ್ಚೈ, ವಿಚಿತ್ರವಾದ ಸಾಮರ್ಥ್ಯ ಪರಮಾತ್ಮನಿಗೆ ಇರುವುದು ಅಚಿಂತ್ಯವಾದ ಸಾಮರ್ಥ್ಯ ಅಂತ ಅಲ್ಲಿ ಹೇಳ್ತಾರಲ್ಲಿ. ಅಚಿಂತ್ಯ ಸಾಮರ್ಥ್ಯ ಇದೆ ಅಂತ ಅಲ್ಲಿ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಅಭಿಮಾನಿ ದೇವತೆಗಳಿಗೆ ಅಚಿಂತ್ಯ ಸಾಮರ್ಥ್ಯ ಅಂತ. ಯಾರಿಗೆ ಅಚಿಂತ್ಯ ಸಾಮರ್ಥ್ಯ? ದೇವರಿಗ ದೇವತೆಗಳಿಗ? ದೇವತೆಗಳು ಬೇರೆ, ದೇವರು ಬೇರೆ ಅಲ್ವಾ. ದೇವರು ಅಂದರೆ ಸರ್ವೋತ್ತಮನಾದ ಭಗವಂತ. ಅವನಿಗೆ ಅಚಿಂತ್ಯ ಸಾಮರ್ಥ್ಯವನ್ನು ವೇದವ್ಯಾಸದೇವರು ಆತ್ಮನಿ, ಆತ್ಮನಿ ಅಂದರೆ ಪರಮಾತ್ಮನಿ, ಏವಂ ವಿಚಿತ್ರಾಶ್ಚಯಿ, ವಿಚಿತ್ರವಾದ ಸಾಮರ್ಥ್ಯ ಇದೆ ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಅಭಿಮಾನಿ ದೇವತೆಗಳಿಗೆ ವಿಶೇಷ ಸಾಮರ್ಥ್ಯ, ಸಾಮರ್ಥ್ಯ ಅಚಿಂತ್ಯ ಸಾಮರ್ಥ್ಯ ಇದೆ ಅಂತ ಇಲ್ಲಿ ಹೇಳ್ತಾರೆ. ಏನು ಮಾಡಬೇಕು? ವೇದವ್ಯಾಸದೇವರು ಅಲ್ಲಿ ಹಾಗೆ ಹೇಳ್ತಾರೆ, ಅಚಿಂತ್ಯ ಶಕ್ತಯಸ್ತಾಸಾಂ ದೃಶ್ಯಂತೆ ಮುನಿಭಿಶ್ಚತಾಹ. ಪುರಾಣದಲ್ಲಿಯೂ ಕೂಡ ಅಚಿಂತ್ಯ ಸಾಮರ್ಥ್ಯ ದೇವತೆಗಳಿಗೆ, ಅಭಿಮಾನ ದೇವತೆಗಳಿಗಿದೆ ಅಂತ ಹೇಳ್ತಾರೆ. ಬ್ರಹ್ಮಸೂತ್ರದಲ್ಲಿ ಮುಂದೆ ಆತ್ಮನಿ ಚೈವಂ ವಿಚಿತ್ರಾಶ್ಚಯಿ, ವಿಚಿತ್ರ ಅಚಿಂತ್ಯ ಸಾಮರ್ಥ್ಯ ಪರಮಾತ್ಮನಿಗಿದೆ. ಹೇಳಿ ಯಾರಿಗೆ? ಪರಮಾತ್ಮನಿಗ ದೇವತೆಗಳಿಗ? ಅಲ್ಲಿ ಪರಮಾತ್ಮನಿಗೆ ಮಾತ್ರ ಅಂತ ಹೇಳ್ತಾರೆ, ಇಲ್ಲಿ ದೇವತೆಗಳಿಗೂ ಇದೆ ಅಂತ ಹೇಳ್ತಾರೆ. ಎರಡು ಪರಸ್ಪರ ವಿರೋಧ, ಸೂತ್ರದಲ್ಲಿಯೇ ಪರಸ್ಪರ ವಿರೋಧ ಅಂತ ನೋಡಿ. ಇದನ್ನು ಮುಂದುವರಿಸಿ ಸಮರ್ಥನೆ ಮಾಡ್ತಾರೆ ನೋಡಿ. ಉತ್ಕ್ರಾಂತಿ ಗತ್ಯಾಗತೀನ, ನೀವೇನು ಹೇಳಿದಿರಿ? ಅಭಿಮಾನಿ ದೇವತೆಗಳಿಗೆ ವ್ಯಾಪ್ತಿ ಇದೆ, ಎಲ್ಲ ಕಡೆ ಇದ್ದಾರೆ ಅಂತ ಹೇಳಿದಿರಿ, ಹೌದಾ? ಅನುಗತಿ ಅಂತ ಶಬ್ದ ಪ್ರಯೋಗ ಮಾಡಿದ್ದೀರಿ. ಈಗ ನೀವು ಸಿಕ್ಕಿಬಿದ್ದಿರಿ ಅಂತ ಹೇಳ್ತಾನೆ ಬ್ರಹ್ಮಸೂತ್ರದಲ್ಲಿ. ಉತ್ಕ್ರಾಂತಿ ಗತ್ಯಾಗತೀನ ಅಂತ ಮುಂದೆ ಹೇಳ್ತಾರೆ. ಈ ಜೀವ ಶರೀರವನ್ನು ಬಿಟ್ಟು ಹೊರಗೆ ಬರ್ತಾನೆ, ಶರೀರದ ಒಳಗೆ ಪ್ರವೇಶ ಮಾಡ್ತಾನೆ. ವ್ಯಾಪ್ತ ಅಂತಾದರೆ ಹೊರಗೆ ಬರುವುದೆಂಥದ್ದು, ಒಳಗೆ ಹೋಗುವುದೆಂಥದ್ದು, ಎರಡೂ ಕೂಡುವುದಿಲ್ಲ. ಉತ್ಕ್ರಾಂತಿಯೂ ಕೂಡುವುದಿಲ್ಲ, ಗತಿಯೂ ಕೂಡುವುದಿಲ್ಲ, ಆಗತಿಯೂ ಕೂಡುವುದಿಲ್ಲ. ಗಮನ, ಆಗಮನ, ಉತ್ಕ್ರಾಂತಿ, ಪ್ರವೇಶ ಇದೆಲ್ಲ ಹೇಗೆ? ಅಭಿಮಾನಿ ದೇವತೆಗಳು ಶರೀರದೊಳಗೆ ಪ್ರವೇಶ ಮಾಡಿದರು, ಶರೀರದಿಂದ ಹೊರಗೆ ಬಂದರು. ಯಾ ಕಥೆ ಕೇಳಿದಿರಲ್ವಾ? ಬ್ರಹ್ಮದೇವರ ಶರೀರದಲ್ಲಿ ಜಗಳಾದಾಗ ಒಂದು ಸಂಗ್ರಾಮ, ನಮ್ಮ ಹಾಗೆ ಜಗಳ ಆಯಿತು. ಯಾರು ಜ್ಯೇಷ್ಠ, ಯಾರು ಶ್ರೇಷ್ಠ, ಯಾರಿಗೆ ಮೊದಲನೇ ಎಲೆ ಅಂತ ಅಲ್ಲಿ ಚರ್ಚೆ ನಡೆಯಿತು. ಕೊನೆಗೇನು ಮಾಡಿ ಬ್ರಹ್ಮದೇವರಿಗೆ ತೀರ್ಮಾನ ಮಾಡಬೇಕಾಯಿತು, ಒಬ್ಬೊಬ್ಬರೇ ಹೊರಗೆ ಹೋಗಿ ಅಂತ ಹೇಳಿದರು. ಆಮೇಲೆ ವಾಯುದೇವರು ಹೋದಾಗ ಶರೀರ ಬಿತ್ತು. ನೀನು ಶ್ರೇಷ್ಠ ಅಂತ ಹೇಳುವಾಗ ದೇವತೆಗಳು ಹೇಳಿದರು, ಏ ಇದಾಗೋದಿಲ್ಲ, ಯಾಕೆಂದರೆ ಏನೋ ಒಂದು ಮೋಸ ಇರಬೇಕು, ಇನ್ನೊಂದು ಸಲ ಆಗಬೇಕು ಅಂತ ಹೇಳಿದರು. ಎರಡು ಸಲ ಆಯಿತು ಒಳಗೆ ಪ್ರವೇಶ ಮಾಡಿ ಅಂತ. ದೇವತೆಗಳು ಒಳಗೆ ಪ್ರವೇಶ ಮಾಡಿದರು. ಹೌದು, ವಾಯುದೇವರು ಪ್ರವೇಶ ಮಾಡಿದಾಗ ಎದ್ದು ಕೂತಿತ್ತು. ನೋಡಿ, ದೇವತೆಗಳು ಹೊರಗೆ ಬಂದರು, ದೇವತೆಗಳು ಒಳಗೆ ಹೋದರು. ಇದು ಯಾವಾಗ ಸಾಧ್ಯ? ಅನುಪರಿಮಾಣ, ಮಧ್ಯಮ ಪರಿಮಾಣ ಇದ್ದರೆ ಸಾಧ್ಯ, ಹೊರತು ಎಲ್ಲ ಕಡೆ ಇದ್ದವರು ಒಳಗೆ ಹೋಗುವುದು, ಹೊರಗೆ ಬರುವುದು ಇದೆಲ್ಲ ಇಲ್ಲಿ ಸಾಧ್ಯನೇ ಇಲ್ಲ. ಎಲ್ಲ ಕಡೆ ಯಾವುದಿದೆ ಅದು ಬರುವುದೂ ಇಲ್ಲ, ಅದು ಹೋಗುವುದೂ ಇಲ್ಲ, ಉತ್ಕ್ರಾಂತಿಯೂ ಕೊಡುವುದಿಲ್ಲ. ಇದು ಉತ್ಕ್ರಾಂತಿ ಗತಿಗಳನ್ನು ಹೇಳ್ತಾರೆ ಜೀವನಿಗೆ, ಅಭಿಮಾನಿ ದೇವತೆಗಳಿಗೆ. ಹಾಗಾಗಿ ವ್ಯಾಪ್ತಿ ಇಲ್ಲ ಅಂತಾಯ್ತು. ನೀವು ಹೇಳ್ತೀರಿ ಅನುಗತಿ ಅಂತ ಹೇಳಿದಿರಿ, ವ್ಯಾಪ್ತಿ ಉಂಟು ಅಂತ ಹೇಳ್ತೀರಿ. ಎಂಥದ್ದು ಒಂದು ಹೇಳಿ, ಅಚಿಂತ್ಯ ಸಾಮರ್ಥ್ಯ ದೇವರಿಗ ದೇವತೆಗಳಿಗ? ದೇವತೆಗಳಿಗೆ ಅಂತಾದರೆ ಆತ್ಮನ ಜೈವಂ ವಿಚಿತ್ರಾಶ್ಚಯಿ ಅಂತ ಪರಮಾತ್ಮನಿಗೆ ಅಚಿಂತ್ಯ ಸಾಮರ್ಥ್ಯ ಅಂತ ಹೇಳಿದ್ದನ್ನು ಹೇಗೆ ಕೊಡಿಸ್ತೀರಿ? ಅದೇ ರೀತಿಯಾಗಿ ಉತ್ಕ್ರಾಂತಿ ಗತಿ ಆಗತಿಗಳು ಅದು ವ್ಯಾಪ್ತನಿಗೆ ಕೂಡುವುದಿಲ್ಲ, ದೇವತೆಗಳಿಗೆ ವ್ಯಾಪ್ತಿ ಉಂಟು ಅಂತ ಹೇಳಿದಿರಿ, ಈ ಸೂತ್ರವನ್ನು ಹೇಗೆ ಮಾಡ್ತೀರಿ ಅಂತ ಪ್ರಶ್ನೆ. ವಿರುದ್ಧತ್ವಾತ್, ಎರಡು ಸೂತ್ರಗಳಿಗೆ ಪರಸ್ಪರ ವಿರೋಧ ಬಂತು ಅಂತ. ಅದು ಹೇಗೆ ಮಾಡಿದ ಅದು ಒಂದು ಪ್ರಶ್ನೆ ಇಟ್ಕೊಳ್ಳಿ. ಮತ್ತೆ ವ್ಯಾಪ್ತಿಶ್ಚ ಮುಕ್ತಾನುಸಾರೇಣ
ಆತ್ಮನಿ ಚೈವಂ ಇತ್ಯಾದಿ ಉಕ್ತಾನುಸಾರೇಣ ಶಕ್ತಿ ವ್ಯಾಪ್ತಿಶ್ಚ ಉಚ್ಯತೆ ಇತ್ಯನ್ವಯ. ಆತ್ಮನಿ ಚೈವಂ ಇತ್ಯಾದಿ ಉಕ್ತಾನುಸಾರೇಣ ಶಕ್ತಿ ವ್ಯಾಪ್ತಿಶ್ಚ ಉಚ್ಯತೆ ಇತ್ಯನ್ವಯ. ವಿರೋಧಕ್ಕೆ ಅವಕಾಶನೇ ಇಲ್ಲ. ಹೇಳಿದ್ದು ಹೌದು ಪರಮಾತ್ಮನಿಗೆ, ಅಲ್ಲಿ ಅಭಿಮಾನ ದೇವತೆಗಳಿಗೆ ಅಚಿಂತ್ಯ ಸಾಮರ್ಥ್ಯ ಇದೆ ಅಂತ ಹೇಳಿದ್ದು ಹೌದು. ಎಲ್ಲ ಕಡೆ ಇದ್ದಾರೆ ಅಂತ ಹೇಳಿದ್ದು ಹೌದು. ಆದರೆ ನಾವೊಬ್ಬರನ್ನು ಹೇಳ್ತೇವೆ ಅಲ್ವಾ, ಹೇಳುವಾಗ ನಾವು ಹೇಳ್ತೇವೆ ನೋಡಿ, ಈ ಬಹುಮಾನ ವಿತರಣೆ ಮಾಡ್ತೀರಿ ಅಲ್ವಾ, ಎಸ್ ಎಲ್ ಸಿ ಕ್ಲಾಸ್ ನೋಡಿ, ಇನ್ನು ಫಸ್ಟ್ ಪ್ರೈಸ್ ಅಂತ ಹೇಳ್ತೀರಿ. ಎರಡನೇ ಬ್ಯಾಚ್ ಬಂದರೆ ಮುಂದೆ ಫಸ್ಟ್ ಎಂತದ್ರಿ, ಎಷ್ಟು ಜನ ಫಸ್ಟ್ ಪ್ರೈಸ್ ಅಲ್ವಾ. ಹಾಗೆಯೇ ಅಭಿಮಾನಿ ದೇವತೆಗಳಿಗೆ ಅಚಿಂತ್ಯ ಸಾಮರ್ಥ್ಯ ಅಂತ ಅಂದರೆ, ಪರಮಾತ್ಮನ ಅಚಿಂತ್ಯ ಸಾಮರ್ಥ್ಯ ಅಂತ ನಾವೇನು ಹೇಳಲಿಲ್ಲ. ಆ ದೇವತೆಗಳು ವ್ಯಾಪಿಸಿದ್ದಾರೆ ಅಂತಂದರೆ, ಬ್ರಹ್ಮಾಂಡ ವ್ಯಾಪಿಸಿದ್ದಾರೆ ಅಂತ ನಾವೇನು ಹೇಳಲಿಲ್ಲ. ಅಭಿಮನ್ಯಮಾನ ವ್ಯಾಪ್ತಿ, ಆ ಮಣ್ಣಿನಲ್ಲಿ ವ್ಯಾಪ್ತರಾಗಿದ್ದಾರೆ ಅಂತ ಹೇಳಿದ್ದ ಅಷ್ಟೇ ಹೊರತು ಎಲ್ಲ ಕಡೆ ಇದ್ದಾರೆ ಅಂತ ನಾವೆಲ್ಲ ಹೇಳಿದ್ದೇವೆ. ಅಚಿಂತ್ಯ ಸಾಮರ್ಥ್ಯ ಆ ಮಣ್ಣಿನಲ್ಲಿ ನಿಮಗೆ ಆಗದೆ, ನಿಮಗೆ ಆಲೋಚನೆ ಮಾಡಲಿಕ್ಕಾಗದೇ ಇದ್ದ ಶಕ್ತಿ ಅವರಿಗಿದೆ ಅಂತ ಅರ್ಥ ಹೊರತು, ಪರಮಾತ್ಮನಾಗೆ ಕರ್ತುಮ ಕರ್ತುಮ್ಮ ಅನ್ಯತಾ ಕರ್ತುಮ್ಮ ಅಂತ ಪರಿಪೂರ್ಣ ಸಾಮರ್ಥ್ಯ ದೇವತೆಗಳಿಗಿದೆ ಅಂತ ನಾವು ಹೇಳಲಿಲ್ಲ ಅಂತ ಸ್ಪಷ್ಟೀಕರಣ ಕೊಡ್ತಾರೆ. ಆತ್ಮನಿ ಚೈವಂ ಇತ್ಯಾದಿ ಉಕ್ತಾನುಸಾರೇಣ ಶಕ್ತಿ ಅಲ್ವಾ, ಅಚಿಂತ್ಯ ಸಾಮರ್ಥ್ಯವನ್ನು ಪರಮಾತ್ಮನಿಗೆ ಹೇಳೋದು. ವ್ಯಾಪ್ತಿಶ್ಚ ಎಲ್ಲ ಕಡೆ ಇದ್ದಾನೆ ಅಂದರೆ ದೇವರಿಗೆ ಆ ವ್ಯಾಪ್ತಿಯನ್ನು ಹೇಳೋದು. ಸ್ಯಾದಯಂ ವಿರೋಧ ಯದಿ ಶಕ್ತಿ ವ್ಯಾಪ್ತಿಶ್ಚ ನಿರವಧಿಕ ಅತ್ರ ಉಚ್ಯತೆ ನಚೈವಂ. ವಿರೋಧ ಯಾವಾಗ ಬರ್ತಿತ್ತು, ಶಕ್ತಿ ಮತ್ತೆ ವ್ಯಾಪ್ತಿ ನಿರವಧಿಕವಾಗಿದ್ದರೆ, ನಿರವಧಿಕ ಶಕ್ತಿ ಉಂಟು ಅಂತ ಹೇಳಿದರೆ ಅದು ಪರಮಾತ್ಮನಿಗೆ ನಿರವಧಿಕ ಶಕ್ತಿ, ಈ ಅಭಿಮಾನ ದೇವತೆಗಳಿಗೆ ಹೇಗೆ ಅಂತ ಪ್ರಶ್ನೆ ಮಾಡೋದು ಸರಿ. ನಾವು ನಚೈವಂ ನಾವು ಹೇಳಲೇ ಇಲ್ಲ, ನಿರವಧಿಕವಾದ ಶಕ್ತಿ ಹೇಳಲಿಲ್ಲ. ಅದಕ್ಕೆ ವ್ಯಾಪ್ತಿ, ಮಣ್ಣಿನ ದೇವತೆಗಳಿಗೆ ವ್ಯಾಪ್ತಿ ಉಂಟು ಅಂತ ಹೇಳಿದ್ದೇವೆ. ನಿರವಧಿಕ ವ್ಯಾಪ್ತಿಯಲ್ಲಿ ಹೇಳಿದ್ದೇವೆ ನಾವು, ಆ ಮಣ್ಣಿನಲ್ಲಿ ವ್ಯಾಪ್ತಿ ಉಂಟು ಅಂತ ಅಷ್ಟೇ ಹೇಳಿದ್ದು, ನೀರಿನಲ್ಲಿ ವ್ಯಾಪ್ತಿ ಉಂಟು ಅಂತ ಅಷ್ಟೇ ಹೇಳಿದ್ದು. ನಿರವಧಿಕವಾದ ವ್ಯಾಪ್ತಿಯನ್ನು ನಾವು ಹೇಳಲೇ ಇಲ್ಲ. ನಚೈವಂ ಪ್ರಮಾಣಾಂತರ ಅನುಸಾರೇಣ ಅಂತರ್ಧಾನಾದಿ ಶಕ್ತೇ ಅಭಿಮತಾರ್ಥ ವ್ಯಾಪ್ತೇಶ್ಚ ಪ್ರತಿಪಾದ್ಯತ ಅಂಗೀಕಾರಾದಿತಿ. ನಾವು ಆ ಅಂತರ್ಧಾನ ಶಕ್ತಿ ಇದೆ ಅಂತ ಹೇಳಿದ್ದೇವೆ ಹೊರತು ಎಲ್ಲ ಶಕ್ತಿ ಉಂಟು ಅಂತ ನಾವು ಎಲ್ಲಿ ಹೇಳಿದ್ದೇವೆ? ನಾವು ಅಭಿಮಾನಿ ದೇವತೆಗಳಿಗೆ ಅಂತರ್ಧಾನ ಶಕ್ತಿ, ಅಲ್ಲಿ ದೇಹ ಇದೆ, ಕಾಣದೇ ಇದ್ದಾಗಿ ಇರುವ ಶಕ್ತಿ ಇದೆ ಅಂತ ಅಷ್ಟೇ ಹೇಳಿದ್ದೇವೆ ಹೊರತು, ಈ ಜಗತ್ತನ್ನು ನಾಶ ಮಾಡುವ ಶಕ್ತಿ, ಸೃಷ್ಟಿ ಮಾಡುವ ಶಕ್ತಿ, ಪ್ರೇರಣೆ ಮಾಡುವ ಶಕ್ತಿ, ಜ್ಞಾನ ಕೊಡುವ ಶಕ್ತಿ, ಎಲ್ಲ ಶಕ್ತಿ ಇದೆ ಅಂತ ನಾವೇನು ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಅಂತರ್ಧಾನಾದಿ ಶಕ್ತಿಯೇ ಹಿಂದ ವ್ಯಾಪ್ತಿ ಇದೆ ಅಂತಂದರೆ, ಮಣ್ಣಿನಲ್ಲಿ ಮಣ್ಣಿನ ದೇವತೆಗಳು ವ್ಯಾಪ್ತ ಆಗಿದ್ದಾರೆ, ನೀರಿನಲ್ಲಿ ನೀರಿನ ದೇವತೆಗಳು ವ್ಯಾಪ್ತ ಆಗಿದ್ದಾರೆ ಅಂತ ಅರ್ಥ ಅಷ್ಟೇ ಹೊರತು ಎಲ್ಲ ಕಡೆ ವ್ಯಾಪ್ತ ಆಗಿದ್ದಾರೆ ಅಂತ ನಾವೇನು ಹೇಳಲಿಲ್ಲ ಅಂತ. ಅಭಿಮತಾರ್ಥ ವ್ಯಾಪ್ತೇಶ್ಚ ಪ್ರತಿಪಾದ್ಯತ ಅಂಗೀಕಾರಾತೆ ಅಷ್ಟೇ ನಾವು ಹೇಳಿದ್ದು ಅಂತ. ಏವಂ ಅಸ್ಮದಾದ್ಯಪೇಕ್ಷೆಯ ಅಭಿಮಾನಿನಾಂ ಅನುಪಲಂಬಂ ಅಂಗೀಕೃತ್ಯ ತದ್ಬಾಧ ಪರಿಹೃತಃ ಇದಾನೀಂ ಅಸಿದ್ಧಶ್ಚ ಅಸೌ ಇತ್ಯಾಹ ದೃಶ್ಯಂತೆ ಚ ಇತಿ ದೃಶ್ಯಂತೆ ಚಾಧಿಕಾರಿಭಿಃ. ದೇವತೆಗಳು ಮಾತಾಡಿದ್ದು ಮಣ್ಣು ಜನ ಮಾತಾಡಿದ್ದಲ್ಲ. ದೇವತೆಗಳು ಎಲ್ಲ ಕಡೆ ಇದ್ದಾರೆ, ಅವರಿಗೆ ದೇಹ ಇದೆ, ಇಂದ್ರಿಯ ಇದೆ, ಮಾತಾಡ್ತಾರೆ, ನಮಗೆ ಯಾಕೆ ಕಾಣಿಸುವುದಿಲ್ಲ ಅಂತಂದರೆ ಅವರಿಗೆ ಅನುಪಲಂಬ ಬಾಧ, ಅವರು ಇದ್ದಾರೆ ಆದರೆ ಕಾಣುವುದಿಲ್ಲ ಅಂತ ಹೇಳಿ ಬಾಧ ಪರಿವರ್ತ ಆ ದೋಷವನ್ನು ಪರಿಹಾರ ಮಾಡಿದ್ದೀರಿ. ಈಗ ಹೇಳ್ತಾರೆ ಇದಾನೀನ್ ಅಸಿದ್ಧಶ್ಚ, ಆ ದೇವತೆಗಳು ಕಾಣುವುದಿಲ್ಲ, ಇದು ತಪ್ಪು.
ಅಸಿದ್ಧಶ್ಚ ಅಸೌ ಕಾಣುವುದಿಲ್ಲ ಎಂಬಂಥದ್ದು ತಪ್ಪು. ಯಾಕೆಂದರೆ ದೃಶ್ಯಂತೆ ದೃಶ್ಯಂತೆ ಚಾಧಿಕಾರಿಭಿ ದೃಶ್ಯಂತೆ ಚ ಅಧಿಕಾರಿಭಿ, ಅಧಿಕಾರಿಗಳಿಗೆ ಕಾಣಿಸ್ತಾರೆ, ನಮಗೆ ಕಾಣುವುದಿಲ್ಲ ಅಷ್ಟೇ. ಕಾಣುವ ಶಕ್ತಿ ಇದ್ದವರಿಗೆ ಅದನ್ನು ಕಾಣಲಿಕ್ಕಾಗ್ತದೆ. ಈಗ ರೋಗ ಇದೆ ಅಂತ ಇಟ್ಕೊಳ್ಳಿ, ಕನ್ನಡಕ ತೆಗೆದರೆ ಅಕ್ಷರ ಕಾಣುವುದಿಲ್ಲ. ಏ ಅಕ್ಷರ ಇಲ್ಲ ಅಂತ ಹೇಳೋದಲ್ಲ ನಾನು, ಕಾಣುವುದಿಲ್ಲ ಅಂದರೆ ಕನ್ನಡಕ್ಕೆ ಹಾಕ್ಬೇಕು ಅಷ್ಟೇ, ಓ ಫಸ್ಟ್ ಕ್ಲಾಸ್ ಕಾಣ್ತದೆ ಅಂತ ಹೇಳ್ತಾನೆ. ಆದರೆ ಕಾಣುವುದಿಲ್ಲ ಅಂತಂದರೆ ನಮ್ಮ ಕಣ್ಣಿಗೆ ಶಕ್ತಿ ಇಲ್ಲ ಅಂತಾದರೆ, ಕಾಣಲಿಲ್ಲ ಅಂತಾದರೆ ಅದಿಲ್ಲ ಅಂತ ಹೇಳುವುದಲ್ಲ ಅಲ್ಲ. ಕಂಡ್ರೆ ಮಾ ಅಂದರೆ ಕಾಣುವ ಶಕ್ತಿ ಬೇಕಷ್ಟೇ. ಹಾಗೆಯೇ ಆ ಅಭಿಮಾನಿ ದೇವತೆಗಳನ್ನು ಕಾಣುವ ಶಕ್ತಿ ನಮಗೆ ಬೇಕು, ಶಕ್ತಿ ಇದ್ದರೆ ಕಾಣ್ತದೆ. ಹಾಗಾಗಿ ದೃಶ್ಯಂತೆ ಚ ಅಧಿಕಾರಿ ಬಿಹಿ, ಯಾರು ಅಧಿಕಾರಿಗಳಿದ್ದಾರೆ ಅವರಿಂದ ದೃಶ್ಯಮಾನ, ಕಾಣಲಿಕ್ಕೆ ಅಧಿಕಾರಿಗಳಿರ್ತಾರೆ ಅವರಿಗೆ ಮಾತ್ರ ಕಾಣೋದು, ಎಲ್ರಿಗೂ ಕಾಣುವುದಿಲ್ಲ ಅಂತ. ವರ್ಣ ಕಾಣಲಿಲ್ಲ ಅಂತವ, ಕಾಣಲಿಲ್ಲ ಅಂತವ, ಯಾರಿಗೆ ಮೊದಲು ಅಹಂಕಾರದಿಂದ ಬರಲಿಲ್ಲ, ಆಮೇಲೆ ಬಂದ್ರಲ್ಲ ವರ್ಣದೇವರು, ಯಾಕೆ ಆ ಯಾಕೆ ಏನಾಯ್ತು, ಅದರೇನು ವಿರೋಧ, ಏನು ವಿರೋಧ ಏನು ಹೇಳಿ, ವರ್ಣದೇವರು ಬರಲಿಲ್ಲ ಯಾಕೆ ಅಂತವ. ಈ ದೇವರ ರಾಮದೇವರ ಮಹಿಮೆ ಮರ್ತು ಒಂದು ಕ್ಷಣ ಮರ್ತೋಯ್ತು ಅವರಿಗೆ ಅಷ್ಟೇ. ಅದು ಅಜ್ಞಾನ, ದೇವತೆಗಳಿಗೆ ಕಲಿಪ್ರವೇಶ ಅಜ್ಞಾನ ಅಥವಾ ರಾಮದೇವರ ಮಹಿಮೆಯನ್ನು ತಿಳಿಸಿಕೊಡುವ ಉದ್ದೇಶ ಅದೆಲ್ಲ ಇದೆ. ನಾನು ನಾನು ಚಿಕ್ಕವ, ರಾಮದೇವರು ದೊಡ್ಡವರು, ಈ ಜ್ಞಾನ ಬರಲಿ ಅಂತ ತೋರಿಸಿಕೊಡಬೇಕು, ಬೇರೆ ಬೇರೆ ರೀತಿಯಿಂದ ಬರಲಿಲ್ಲ. ಹೌದು, ಹಾಗೆ ಆಮೇಲೆ ಪೂಜಾ ಸಾಮಗ್ರಿ ಇಟ್ಕೊಂಡು ಬಂದ್ರಲ್ವ ಅಧಿಕಾರಿಗಳು ಅಂತಂದರೆ ನೋಡಿ, ವೇದ ಓದಬೇಕಾದ್ರೆ ಮೋಕ್ಷಾಧಿಕಾರಿಗಳು, ಮೋಕ್ಷಾಧಿಕಾರಿಗಳು ಮೋಕ್ಷಾಧಿ, ನೀವು ಮೋಕ್ಷಾಧಿಕಾರಿಗಳೇ. ದೇವತೆಗಳನ್ನು ನೋಡುವ ಸಾಮರ್ಥ್ಯ ಇದ್ದವರು ಅಧಿಕಾರಿಗಳು ಅಂದರೆ ಹಾಗೆ. ದೇವತೆಗಳಿಗೆ ದೇವತೆಗಳು ಕಾಣ್ತಾರೆ, ನಮಗೆ ಕಾಣಬೇಕಾದ್ರೆ ಅವರ ಅನುಗ್ರಹ ಆಗಬೇಕಷ್ಟೇ. ಅನುಗ್ರಹ ಇದ್ದಾಗ ನಾವು ಅಧಿಕಾರ ನಮಗೆ ಬರ್ತದೆ. ದೇವತೆಗಳು ಅನುಗ್ರಹ ಕೊಡಬೇಕು. ಕೇಳಿ ದೇವತೆಗಳ ಹತ್ರ, ಮಣ್ಣಿನ ದೇವತೆ ಹತ್ರ ಹೇಳಿ, ನೀನು ಕಾಣಬೇಕು ಅಂತ ಇದೆ ಅಂತ ಹೇಳಿ, ಆಯಿತು ಅಂತ ಅಧಿಕಾರ ಕೊಟ್ಟರೆ ನಾವು ನೋಡ್ಬೋದು. ಹಾಗೆ ಹಾಗೆ ಅಧಿಕಾರಿ ಬಿಹಿ ಅಂತರ್ಹಿತಾರ್ಥ ದರ್ಶನ ಸಮರ್ಥೈಹಿ ಯೋಗಿ ಬಿಹಿ. ಅದೇ ಅಧಿಕಾರಿಗಳು ಅಂದರೆ ಅಂತರ್ಹಿತವಾದ ಅಡಗಿ ಇದ್ದ ವಸ್ತುವನ್ನು ದರ್ಶನ ಮಾಡುವ ಸಾಮರ್ಥ್ಯ ಉಳ್ಳವರು ಅಂತವರು ಅಧಿಕಾರಿಗಳು. ಏತಚ್ಚ ಉದಾಹೃತ ಸ್ಮೃತಿ ಬಿ ಸ್ಮೃತಿ ಸಿದ್ಧಂ. ಅದೇ ಗೊತ್ತಾಯಿತು ಅಧಿಕಾರಿಗಳಿಗೆ ಗೊತ್ತಾಗ್ತದೆ ಅಂತ. ದೃಶ್ಯತೆ ಚಾಧಿಕಾರಿ ಬಿಹಿ ಅಲ್ಲಿ ಹೇಳಿದ್ದಾರೆ, ಅದೇ ಅಚಿಂತ್ಯಾಸಕ್ತಯತ್ತಾಸಾಂ ದೃಶ್ಯಂತೆ ಮುನಿಭಿಶ್ಚತಾಃ, ಮುನಿಭಿಶ್ಚತಾಃ ದೃಶ್ಯಂತೆ ಅಂತ ಅಲ್ಲಿ ಸ್ಮೃತಿಯಲ್ಲಿ ಹೇಳಿದ್ದಾರೆ. ಏತೇನ ದೃಶ್ಯತೆ ಚ ಇತಿ ಸೂತ್ರಂ ವ್ಯಾಖ್ಯಾತಂ ಭವತಿ. ದೃಶ್ಯತೆ ಚ ಅಂತ ಎರಡನೇ ಗುಣಸೂತ್ರ ಅಲ್ಲಿ. ದೃಶ್ಯತೆ ಚ ಅಂದ್ರೆ ಏನರ್ಥ, ನಮಗೆ ಕಾಣುವುದಿಲ್ಲ, ಅಧಿಕಾರಿಗಳಿಗೆ ಕಾಣಿಸ್ತಾರೆ. ಅಧಿಕಾರಿ ಬಿಹಿ ದೃಶ್ಯತೆ ಚ, ಅಭಿಮಾನಿ ದೇವತೆಯು ಅಧಿಕಾರಿಗಳಿಂದ ಕಾಣಲ್ಪಡ್ತಾಳೆ ಅಂತ. ದೃಶ್ಯತೆ ಚ ಸೂತ್ರ ಅದೇ ನಾನಾಗಿ ಹೇಳಿದ್ದು, ಏಕವಚನ ಬಹುವಚನ ಅನುವ್ಯಾಖ್ಯಾನದಲ್ಲಿ ಏಕವಚನನೂ ಇದೆ ಬಹುವಚನನೂ ಇದೆ. ದೃಶ್ಯಂತೆ ಚ ಅಧಿಕಾರಿ ಬಿ ಬಹುವಚನ ಪ್ರಯೋಗ ಮಾಡಿದ್ದಾರೆ ಸೂತ್ರಕಾರರು. ದೃಶ್ಯತೆ ಚ ಅಂತ ಸಿಂಗ್ಯುಲರ್ ಪ್ರಯೋಗ ಮಾಡಿದ್ದಾರೆ ಅಲ್ಲ ಅದನ್ನು. ಅದೇ ಸೂತ್ರಕಾರರು ದೃಶ್ಯತೆ ಚ ಅಂತ ಹೇಳಿದ್ದು ಸಮುದಾಯ ಏಕವಚನ. ಆಚಾರ್ಯರು ಹೇಳಿದ್ದು ದೃಶ್ಯಂತೆ ಚ ಅಂತ ಪುರಾಣಕ್ಕೆ ಅನುಗುಣವಾಗಿ ಜನ ತುಂಬ ಜನ ಇದ್ದಾರೆ ಅಭಿಮಾನ ದೇವತೆಗಳು ಅಂತ ಇಟ್ಟುಕೊಂಡು ಹೇಳಿದ್ದು. ಹಾಗೆ ಕೃಷ್ಣಾರ್ಪಣ ವಸ್ತು.